ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಡೀ ದೇಶ ಕಳೆದ ಕೆಲವೊಂದು ದಿನಗಳಿಂದ ಕಾತುರದಿಂದ ಕಾಯ್ತಿರುವ ಒಂದು ದೃಶ್ಯಾವಳಿ ಅದು, ಅಭಿನಂದನ್ ವಾಪಸ್ ಬಂದು ಸುರಕ್ಷಿತವಾಗಿರುವುದು, ಅದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಗೆಲ್ಲ ಕಾಣಿಸ್ಕೊಳತ್ತೆ. ಅದಕ್ಕಿಂತ ಮುಂಚೆ ಒಂದಿಷ್ಟು ಆಯಾಮಗಳ ಬಗ್ಗೆ ಚರ್ಚೆ ಮಾಡಬೇಕಾಗತ್ತೆ. ಇವತ್ತು ಪಾಕಿಸ್ತಾನದಿಂದ ಬಂದಿರೋ ಹೇಳಿಕೆಗಳಿರ್ಬೋದು, ಹಾಗೇನೆ ಅಭಿನಂದನ್ನ ಇವತ್ತು ಪಾಕಿಸ್ತಾನ ರಿಲೀಸ್ ಮಾಡ್ತಾ ಇದೆ, ಇದರಿಂದ ಯಾರ ಒತ್ತಡ ಇತ್ತು, ಸೌದಿ ಅರೇಬಿಯಾ, ಯುನೈಟೆಡ್ ಸ್ಟೇಟ್ಸ್ ಇವರೆಲ್ಲ ಪ್ರೆಷರ್ ಹಾಕಿದ್ರು ತುಂಬಾ ಅಂತ ಮಾತು ಬರ್ತಾ ಇದೆ. ಇಂಡಿಯಾಗೆ ಡಿಪ್ಲೊಮ್ಯಾಟಿಕ್ ವಿಕ್ಟ್ರಿನ ಇದು, ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋಣ. ಒಂದಿಷ್ಟು ಅತಿಥಿಗಳು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ ಈ ಸಂಜೆ. ಮೊದಲಿಗೆ ಜಿಯೋಪೊಲಿಟಿಕಲ್ ಅನಾಲಿಸ್ಟ್ ಆಗಿರುವ ಪ್ರೊಫೆಸರ್ ಪಿ ಎಸ್ ಜಯರಾಮ್ ಅವರು ಇದ್ದಾರೆ, ಸ್ವಾಗತ ಸರ್ ಶೋಗೆ. ಹಾಗೇನೆ ಡಿಫೆನ್ಸ್ ಅನಾಲಿಸ್ಟ್ ಆಗಿರುವ ವಿ ಎಸ್ ಹೆಗ್ಡೆ ಅವರು ಇದ್ದಾರೆ. ಹೆಗ್ಡೆ ಸರ್, ವೆಲ್ಕಮ್ ಟು ದ ಶೋ. ಹಾಗೆ ಏರ್ ವೈಸ್ ಮಾರ್ಷಲ್ ಬಿ ಕೆ ಮುರಳಿ ಅವರು ಕೂಡ ನಮ್ಮ ಜೊತೆ ಸೇರ್ಕೊಂತ ಇದ್ದಾರೆ, ಅವ್ರನ್ನು ಬರ ಮಾಡ್ಕೋಣ. ನೇರವಾಗಿ ನಿಮ್ಮ ಹತ್ರ ಬರ್ತೀನಿ ಹೆಗ್ಡೆ ಅವರೇ. ಸ್ಟೇಟ್ಮೆಂಟ್ಗಳು ಇವತ್ತು ಪಾಕಿಸ್ತಾನದಿಂದ ನೋಡ್ತಾ ಇದೀವಿ. ಒಂದು ಕಡೆ ಪೀಸ್ ಬಗ್ಗೆ ಮಾತಾಡ್ತಾರೆ, ಇನ್ನೊಂದು ಕಡೆ ಮೂರು ಸೆಕ್ಟರ್ ಅಲ್ಲಿ ವೈಲೇಷನ್ ಆಗ್ತಾ ಇದೆ, ಸೀಸ್ ಫೈರ್ ವೈಲೇಷನ್ ಆಗ್ತಾ ಇದೆ. ಇನ್ನೊಂದು ಕಡೆ ಅವ್ರ ಪಾರ್ಲಿಮೆಂಟೇರಿಯನ್ನೇ ಒಬ್ರು ಹೇಳ್ತಾ ಇದ್ದಾರೆ ನಮ್ಮ ಸಮರ್ಥನೆ ಇದೆ, ಪುಲ್ವಾಮಾದಲ್ಲಿ ಯಾರು ಅಟ್ಯಾಕ್ ಮಾಡಿದ್ರೋ ಅವ್ರ ನಮ್ಮ ಬೆಂಬಲ ಇದೆ ಅಂತ. ಕ್ಲಿಯರ್ ಆಗಿ ಈ ದ್ವಂದ್ವ ನೀತಿ ಪಾಕಿಸ್ತಾನ ಏನು ಪಾಲಿಸ್ಕೊಂಡ್ಬಂದಿದೆ ಅದರ ಮುಖ ಇವತ್ತು ಕ್ಲಿಯರ್ ಆಗಿ ಅವ್ರು ಎಕ್ಸ್ಪೋಸ್ ಆಗಿದ್ದಾರೆ. ಪಾಕಿಸ್ತಾನ ಯಾವಾಗಲೂ ಕೂಡ ಸುಳ್ಳನ್ನೇ ಹೇಳ್ಕೊಂಡು ಬಂದಿರೋದು, ಸುಳ್ಳನ್ನೇ ತನ್ನ ಆಹಾರವನ್ನು ಮಾಡಿಕೊಂಡು ಇಡೀ ಪ್ರಪಂಚದ ಎದುರುಗಡೆ ತಾನು ಸಜ್ಜನ ಅನ್ನುವಂತಹ ಬಿಂಬವನ್ನು ತೋರಿಸ್ತಕ್ಕಂತಹ ಕೆಲಸವನ್ನ ಪಾಕಿಸ್ತಾನ ಇವತ್ತಿಂದಲ್ಲ ಅದು ಹಿಂದಿನಿಂದನೂ ಅದನ್ನೇ ಮಾಡ್ಕೊಂಡಿದೆ. ಹಾಗಾಗಿ ಅದರ ಮುಂದುವರಿದ ಭಾಗ ಇವತ್ತು ನಾವು ನೋಡ್ತಾ ಇದ್ದೀವಿ. ನಾವು ಹೇಳ್ತೀವಿ ಒಂದು ಗಾದೆಯನ್ನ ನಮ್ಮ ಹಳ್ಳಿ ಮಾತಿನಲ್ಲಿ, ಬಾಯಲ್ಲಿ ಬೆಣ್ಣೆ ಬಗಲಲ್ಲಿ ದೊಣ್ಣೆ ಅಂತ. ಬಾಯಲ್ಲಿ ಬೆಣ್ಣೆ ಮಾತುಗಳನ್ನು ಆಡ್ತಾ ಬಗಲಲ್ಲಿ ದೊಣ್ಣೆ ಇಟ್ಕೊಂಡು ಆಟವನ್ನು ಆಡುವುದಕ್ಕೆ ಇವತ್ತು ಪಾಕಿಸ್ತಾನ ತನ್ನ ಹಿಂದಿನ ಚಾಳಿಯನ್ನೇ ಮುಂದುವರಿಸ್ಕೊಂಡು ಬರ್ತಾ ಇದೆ. ಅದರಲ್ಲಿ ಏನು ಅಂತ ಏನು ವಿಶೇಷ ನಮಗೆ ಕಂಡು ಬರ್ತಾ ಇಲ್ಲ. ಆದರೆ ಒಂದನ್ನು ಭಾರತ ಎಚ್ಚರಿಕೆಯಿಂದ ಗಮನಿಸಬೇಕಾಗತ್ತೆ. ಪಾಕಿಸ್ತಾನ ನಡೆದು ಬಂದಂತಹ ದಾರಿಯನ್ನು ಗಮನಿಸಿಕೊಂಡು ನಮ್ಮ ನಿರ್ಧಾರಗಳೇನಿದೆ ಅದನ್ನ ಬಲವಾಗಿಯೂ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ಯಾವುದೇ ಮುಜುಗರ ಆಗದೇ ಇರುವಂತಹ ರೀತಿಯಲ್ಲಿ ಮುಂದುವರಿಸಬೇಕಾದಂತಹ ಒಂದು ಕಾಲಘಟ್ಟದಲ್ಲಿ ನಾವಿದ್ದೀವಿ. ಅಭಿನಂದನ್ ಅವರ ಬಿಡುಗಡೆಯನ್ನ ನಾವು ಮಾಡ್ತಾ ಇದ್ದೀವಿ ಅನ್ನುವುದರ ಜೊತೆ ಜೊತೆಗೇನೆ ಈಗ ಗಡಿಯ ಭಾಗದಲ್ಲಿ ಉದ್ವಿಗ್ನ ಸ್ಥಿತಿಯನ್ನ ಪಾಕಿಸ್ತಾನವೇ ನಿರ್ಮಾಣ ಮಾಡ್ತಾ ಇದೆ. ಇದು ಅಂದ್ರೆ ಒಂದು ರೀತಿಯಲ್ಲಿ ಭಾರತದ ಮೇಲೆ ನೆಗೋಸಿಯೇಷನ್ ಟೇಬಲ್ಗೆ ಭಾರತವನ್ನ ತರಬೇಕು ಅನ್ನುವಂತಹ ಒತ್ತಡವನ್ನ ಭಾರತದ ಮೇಲೆ ಹೇರುವುದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಮಿಲಿಟರಿಯಲ್ಲಿಯೂ ಕೂಡ ಮಾಡ್ತಾ ಇದೆ, ಈ ರೀತಿಯಲ್ಲಿ ಕೂಡ ಮಾಡ್ತಾ ಇದೆ. ಇದು ಭಾರತ ಇವತ್ತು ಅರ್ಥ ಮಾಡಿಕೊಂಡಿದೆ. ಭಾರತದ ಒಂದು ದೃಢವಾದಂತಹ ಹೆಜ್ಜೆ ಇವತ್ತು ಇಟ್ಟಿರೋದು ಏನಿದೆ ಅದು ನಾವು ಹೇಳ್ತೀವಿ. ಡಿಪ್ಲೊಮ್ಯಾಟಿಕ್ ಆಗಿ ನಾವು ಬೇರೆ ಬೇರೆ ದೇಶಗಳ ಸಹಯೋಗದೊಂದಿಗೆ ಈ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ ಅಂತ ಅನೇಕ ಮಾಧ್ಯಮಗಳಲ್ಲಿಯೂ ಚರ್ಚೆಗಳಲ್ಲಿ ಬರ್ತಾ ಇದೆ. ಆದ್ರೆ ನನಗನ್ನಿಸ್ತಾ ಇರತಕ್ಕಂಥದ್ದು ಅದು ಯಾವುದೂ ಇಲ್ಲ. ಅದು ಒಂದಷ್ಟು ಮಟ್ಟಿಗೆ ಮಾತ್ರ ನಮಗೆ ಸಹಕಾರಿಯಾಗಿದೆ. ಆದ್ರೆ ಭಾರತದ ದೃಢ ನಿಲುವೇನಿದೆ, ಭಾರತದ ಪೊಲಿಟಿಕಲ್ ಎಸ್ಟಾಬ್ಲಿಷ್ಮೆಂಟ್ ತೆಗೆದುಕೊಂಡಿರ್ತಕ್ಕಂತಹ ದೃಢ ನಿಲುವೇನಿದೆ, ನೋ ಕಾಂಪ್ರಮೈಸ್ ಅನ್ನುವಂಥದ್ದು, ಇದಕ್ಕೆ ಬೇರೆ ಎಲ್ಲರ ಬೆಂಬಲ ಇವತ್ತು ವ್ಯಕ್ತ ಆಗ್ತಾ ಇದೆ. ಅಷ್ಟೇನೆ, ಈ ಒಂದು ನಿರ್ಧಾರ ಇಲ್ಲದೆ ಹೋದಲ್ಲಿ ಯಾವುದನ್ನು ಕೂಡ ನಮಗೆ ಕೆಲಸ ಮಾಡ್ತಾ ಇರಲಿಲ್ಲ. ನಾವು ಗಟ್ಟಿಯಾಗಿ ನಿಂತಿರ್ತಕ್ಕಂಥದ್ದು ಏನಿದೆ ಅದೇನೇ ನಮ್ಮನ್ನ ಇವತ್ತು ರಕ್ಷಣೆ ಮಾಡ್ತಾ ಇರತಕ್ಕಂಥದ್ದು. ಅಭಿನಂದನ ಅವರ ಬಿಡುಗಡೆಗೆ ಕಾರಣ ಆಗ್ತಾ ಇರತಕ್ಕಂಥದ್ದೇ ಅದು. ಈ ಹಿನ್ನೆಲೆಯಲ್ಲಿ ನಾವು ಇದನ್ನ ವಿಶ್ಲೇಷಣೆ ಮಾಡಬೇಕೇ ವಿನಃ ಏನೋ ಡಿಪ್ಲೊಮ್ಯಾಟಿಕ್ ಆಗಿ ಬೇರೆ ಎಲ್ಲ ದೇಶಗಳು ಒತ್ತಡ, ಬೇರೆ ಎಲ್ಲ ದೇಶಗಳು ಯಾಕೆ ಒತ್ತಡ ಇರ್ತವೆ, ಭಾರತ ಗಟ್ಟಿಯಾಗಿರುವುದಕ್ಕಾಗಿ ಒತ್ತಡ ಹೇರ್ತಾ ಇರತಕ್ಕಂಥದ್ದು ಇಲ್ಲ. ಇದು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಎಸ್ಕಲೇಟ್ ಆಗಿಬಿಟ್ರೆ ಬೇರೆ ಬೇರೆ ರೀತಿಯ ಪರಿಣಾಮಗಳು ಆಗಬಹುದು. ಅಂತಾರಾಷ್ಟ್ರೀಯ ಸಂಬಂಧಗಳು ಬೇರೆ ಬೇರೆ ದೇಶಗಳ ಮಧ್ಯದಲ್ಲಿ ಇರತಕ್ಕಂಥದ್ದು ಹಾಳಾಗ್ಬಿಡ್ಬಹುದು, ಅಥವಾ ಅದರಿಂದ ಬೇರೆ ಬೇರೆ ದೇಶಗಳಿಗೆ ರಾಜಕೀಯವಾಗಿರಬಹುದು, ಆರ್ಥಿಕವಾಗಿರಬಹುದು, ಅಥವಾ ಮಿಲಿಟರಿಯಲ್ಲಿ ಆಗಿರಬಹುದು ತೊಂದರೆ ಆಗಬಹುದು ಅನ್ನುವ ದೃಷ್ಟಿಕೋನದಿಂದ ಇದನ್ನ ಡಿ ಎಸ್ಕಲೇಟ್ ಮಾಡುವ ಹಿನ್ನೆಲೆಯಲ್ಲಿ ಡಿಪ್ಲೊಮ್ಯಾಟಿಕ್ ಪ್ರೆಷರ್ ಅನ್ನ ಪಾಕಿಸ್ತಾನದ ಮೇಲೆ ಹೇರ್ತಕ್ಕಂಥದ್ದು ಒಂದು. ಎರಡನೇದಾಗಿ ಏನಿದೆ ಅಂತಂದ್ರೆ ಪಾಕಿಸ್ತಾನ ಅನ್ನುವಂಥದ್ದು ಒಂದು ರೋಗ್ ಸ್ಟೇಟ್ ಅನ್ನುವಂಥದ್ದು, ಹೌದು, ಫೇಲ್ಡ್ ನೇಷನ್ ಅನ್ನುವಂಥದ್ದು ಈಗಾಗಲೇ ಎಸ್ಟಾಬ್ಲಿಷ್ ಆಗಿರುವಂತಹದ್ದು. ಅಂದ್ರೆ ನಿಮಗೆ ಡಿ ಜುರೆ ಅಂತ ನಾವು ಕರಿತೀವಿ, ಡಿ ಫ್ಯಾಕ್ಟೋ ಅಂತ ಕರಿತೀವಿ. ಆ ಡಿ ಜುರೆ ಅನ್ನುವುದಕ್ಕಿಂತ ಡಿ ಫ್ಯಾಕ್ಟೋ ಇಟ್ ಇಸ್ ಎಸ್ಟಾಬ್ಲಿಷ್ಡ್. ಆದ್ರಿಂದ ಇವತ್ತಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಸಮುದಾಯಕ್ಕೂ ಗೊತ್ತಾಗಿದೆ ಪಾಕಿಸ್ತಾನ ಟೆರರಿಸಂ ಅನ್ನ ಭಯೋತ್ಪಾದನೆಯನ್ನ ಬೆಂಬಲಿಸಿಕೊಂಡೇ ಬಂದಿದೆ. ಪಾಕಿಸ್ತಾನದಲ್ಲಿಯೇ
ಈ ಏನು ಭಯೋತ್ಪಾದಕರ ಅಡುಗು ತಾಣಗಳು ಮಾತ್ರ ಅಲ್ಲ, ಹುಟ್ಟಿಸುವ ಕೆಲಸವೂ ಕೂಡ ಭಯೋತ್ಪಾದಕರನ್ನ, ಅವರನ್ನ ಬೆಳೆಸುವ ಹಾಗೂ ಪೋಷಿಸುವ ಕೆಲಸವನ್ನ ಪಾಕಿಸ್ತಾನದಲ್ಲಿಯೇ ನಡೀತಾ ಇದೆ ಅನ್ನುವಂಥದ್ದು ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಗೊತ್ತಾಗಿದೆ. ಅಬ್ಸಲ್ಯೂಟ್ಲಿ ಪ್ರೊಫೆಸರ್, ಅದೇ ಪ್ರಶ್ನೆ ನಿಮಗೆ ತಗೊಂಬರ್ತೀನಿ ನಾನು. ಇವತ್ತು ಪಾಕಿಸ್ತಾನ ತುಂಬಾನೇ ಕ್ಲಿಯರ್ ಆಗಿ ಎಕ್ಸ್ಪೋಸ್ ಆಗ್ತಾ ಇದೆ. ಒಂದು ಕಡೆ ಅವರ ಪಾರ್ಲಿಮೆಂಟ್ ಅಲ್ಲಿ ಇಮ್ರಾನ್ ಖಾನ್ ಅವರು ಹೇಳ್ತಾರೆ ಇಟ್ಸ್ ಅ ಪೀಸ್ ಜೆಸ್ಚರ್, ಗುಡ್ ವಿಲ್ ಜೆಸ್ಚರ್, ಜೆಸ್ಚರ್ ಫಾರ್ ಪೀಸ್ ಅಂತ ನಾವು ಬಿಡ್ತಾ ಇದೀವಿ ಅಭಿನಂದನ ಅಂತ. ಇನ್ನೊಂದು ಕಡೆ ಅವರ ಆರ್ಮಿ ಸತತವಾಗಿ ಸೀಸ್ ಫೈರ್ ವೈಲೇಷನ್ ಮಾಡ್ತಾ ಇದೆ. ಇನ್ನೊಂದು ಕಡೆ ಉಗ್ರರು ಕೂಡ ಅವ್ರ ಜೊತೆ ಒಂದು ಎನ್ಕೌಂಟರ್ ನಡೀತಾ ಇದೆ, ನಾವು ಮಾತಾಡ್ತಾ ಇರೋ ಹಾಗೆ ಜಮ್ಮು ಕಾಶ್ಮೀರದಲ್ಲಿ. ಅವರ ಇನ್ನೊಬ್ರು ಪಾರ್ಲಿಮೆಂಟೇರಿಯನ್ ಹೇಳ್ತಾರೆ ಇಲ್ಲ ನಮ್ ಸಪೋರ್ಟ್ ಇದೆ ಪುಲ್ವಾಮಾ ಅಟ್ಯಾಕರ್ಸ್ಗೆ ಅಂತ. ಹೀಗಿರಬೇಕಾದ್ರೆ ಉದ್ಭವ ಆಗೋ ಪ್ರಶ್ನೆ ನಿಜವಾಗ್ಲೂ ಮಾತುಕತೆಗೆ ಮುಂದಾಗಬೇಕಾ ಭಾರತ ಯಾರ ಜೊತೆ ಅಂತ. ನಮಸ್ಕಾರ. ಮೊದಲಿಗೆ ನಾನು ಬಾಲಾಕೋಟ್ಗೆ ಸಂಬಂಧಪಟ್ಟಂತೆ ಏನು ನಮ್ಮ ಏರ್ಫೋರ್ಸ್ ಕಡೆಯಿಂದ ಏನು ದಾಳಿ ಆಯಿತು, ಸಮರ್ಪಕವಾದಂಥ ಒಂದು ದಾಳಿ ಆಯಿತು, ಅದರಲ್ಲಿ ಭಾಗಿಯಾದವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅಭಿನಂದನ್ ಅವರು ಅಭಿನಂದನೆಗೆ ಅರ್ಹರು. ಅವರು ತಮ್ಮ ಜೀವವನ್ನು ಕೂಡ ಒತ್ತೆ ಇಟ್ಟು ಇದರಲ್ಲಿ ಅವರು MiG-21 ಏರ್ಕ್ರಾಫ್ಟ್ನಲ್ಲಿ ಹೋಗಿ F-16 ಅಂತ ಒಂದು ಏರ್ಕ್ರಾಫ್ಟ್ನ ಗುರಿಯಾಗಿಟ್ಕೊಂಡು ಅದನ್ನು ಹೊಡೆದು ಉರುಳಿಸಿ ನಂತರದಲ್ಲಿ ಅವರು ಪ್ಯಾರಾಶೂಟ್ನಲ್ಲಿ ಇಳಿದ್ರು. ದುರದೃಷ್ಟವಶಾತ್ ಅವರು ಪಾಕಿಸ್ತಾನದ ಟೆರಿಟರಿನಲ್ಲಿ ಇಳಿದ್ರು, ಅದು ಪ್ಯಾರಾಶೂಟ್ ಇಳಿತು. ಇಲ್ಲದಿದ್ರೆ ಇಂಡಿಯಾದಲ್ಲಿ ಇಳಿದಿದ್ರೆ ಇಷ್ಟೊತ್ತಿಗೆ ಏನು ತೊಂದರೆಗಳಾಗ್ತಾ ಇರಲಿಲ್ಲ. ಸೊ ಈ ನಿಟ್ಟಿನಲ್ಲಿ ಹೇಳೋದಾದ್ರೆ ನಮ್ಮ ಏರ್ಫೋರ್ಸ್ ಏನಿದೆ ಅವರ ಒಂದು ಕಾರ್ಯದಕ್ಷತೆ ವಿಶೇಷವಾಗಿ, ಅದಲ್ಲದೆ 12 ಏರ್ಕ್ರಾಫ್ಟ್ಸ್ ಪಾಕಿಸ್ತಾನ ಕಡೆಯಿಂದ ಪ್ಲೇನ್ಗಳು ಬಂದಿತ್ತು ಅಂತಕ್ಕಂಥ ಮಾಹಿತಿ ಕೂಡ ಬಂದಿತ್ತು. ಕೆಲವನ್ನೆಲ್ಲ ಹಿಮ್ಮೆಟ್ಸಿ ಅವರು ವಾಪಸ್ ಕಳಿಸಿದ್ದಾರೆ. ನಮ್ಮ ಏರ್ಫೋರ್ಸ್ ಯೋಧರು ಅವರು ಒಳಗೆ ಬರದೇ ಇರುವಾಗ ಮಾಡಿ ಅವ್ರನ್ನ ಹಿಮ್ಮೆಟ್ಸಿದ್ದಾರೆ. ಒಂದು F-16 ಒಳಗೆ ಬರೋಂಗೆ ಆದಾಗ ಅದನ್ನ ಗುರಿಯಾಗಿಟ್ಟುಕೊಂಡು ಅಭಿನಂದನ್ ಅವರು ಅದರ ಮೇಲೆ ಕಾರ್ಯಾಚರಣೆಯನ್ನು ಮಾಡಿದ್ರು. ಅದರಲ್ಲಿ ಸಕ್ಸಸ್ಫುಲ್ ಆಗಿ ಆದರೂ ದುರದೃಷ್ಟವಶಾತ್ ನಾನು ಹೇಳಿದಾಗೆ ಅವರು ಪಾಕಿಸ್ತಾನ ಟೆರಿಟರಿನಲ್ಲಿ ಸಿಕ್ಕಾಕೊಳ್ಬೇಕಾದಂಥ ಒಂದು ಪರಿಸ್ಥಿತಿ ಬಂತು. ಇದು ಮೊದಲಿಗೆ ನಾವು ತಿಳ್ಕೊಳ್ಬೇಕಾದಂಥ ವಿಷಯ. ಎರಡನೇದೇನಪ್ಪ ಅಂತ ಹೇಳಿದ್ರೆ, ಪಾಕಿಸ್ತಾನ ಬಗ್ಗೆ ಮಿತ್ರರಾದಂಥ ಹೆಗ್ಡೆ ಅವರು ಮಾತಾಡಿದ್ರು, ನೀವು ಕೂಡ ಮಾತಾಡಿದ್ರಿ. ನಾನು ಪೊಲಿಟಿಕಲ್ ಸೈನ್ಸು, ರಾಜ್ಯಶಾಸ್ತ್ರ, ಇಂಟರ್ನ್ಯಾಷನಲ್ ರಿಲೇಷನ್ಸ್ ಎಲ್ಲ ಓದಿರ್ತಕ್ಕಂಥವನು. ನಾನು PhD ಕೂಡ ಜವಾಹರಲಾಲ್ ನೆಹರು ವಿಶ್ವವಿದ್ಯಾಲಯದಲ್ಲಿ ಇಂಡಿಯಾಸ್ ನ್ಯಾಷನಲ್ ಸೆಕ್ಯೂರಿಟಿ ಆ್ಯಂಡ್ ಫಾರಿನ್ ಪಾಲಿಸಿ ಅನ್ನೋ ವಿಷಯದಲ್ಲೇ ಮಾಡಿದವನು. ಹಿಂದೆ ನಾನು ಮಾಡಿದ್ದು ನಾನು ಇದು ಯಾಕೆ ಇಲ್ಲಿ ಜ್ಞಾಪಿಸ್ಕೋತಾ ಇದ್ದೀನಿ ಅಂತ ಹೇಳಿದ್ರೆ, ಪಾಕಿಸ್ತಾನದ ಬಗ್ಗೆ ಹಿಂದೆ ಅಮೆರಿಕಾದಿಂದ ಬರೆದಂಥ ಗ್ರಂಥಗಳಲ್ಲಿ ಬಂದಿರೋದು ಕೂಡ ಪಾಕಿಸ್ತಾನ್ ಇಸ್ ಎ ಮಾನ್ಸ್ಟರ್ ಸ್ಟೇಟ್ ಅಂತ ಹೇಳಿಬಿಟ್ಟು ಹ್ಯಾನ್ಸ್ ಮಾರ್ಗೆ ಅಂತ ಅವ್ರು ಹೇಳಿದ್ರು. ಮತ್ತೆ ಈಸ್ಟ್ ಪಾಕಿಸ್ತಾನ್ನ ವೆಸ್ಟ್ ಪಾಕಿಸ್ತಾನ್ ಸೆಪರೇಟ್ ಆದಾಗ ಅವ್ರು ಹೇಳಿದ್ರು ಇಟ್ಸ್ ಎ ಜಿಯೋಗ್ರಾಫಿಕಲ್ ಮಾನ್ಸ್ಟರಿಟಿ, ಈಸ್ಟ್ ಪಾಕಿಸ್ತಾನ್ ಕೆನಾಟ್ ಬಿ ಪಾರ್ಟ್ ಆಫ್ ವೆಸ್ಟ್ ಪಾಕಿಸ್ತಾನ್, ಅದು ಸೆಪರೇಟ್ ಆಗಲೇಬೇಕಾಗಿತ್ತು ಅಂತ ಹೇಳಿದ್ರು. ಅದು ಆಯಿತು. ಅದಕ್ಕೆ ಅವರು ಇಂಡಿಯಾ ದೂಷಿಸ್ತಾ ಇದ್ದಾರೆ. ಅವಾಗಿನಿಂದ ಕೂಡ ಅವ್ರು ಹೇಳ್ತಾ ಇದ್ದೀರಾ ಈ ಒಂದು ಭಯೋತ್ಪಾದನೆಯ ಒಂದು ಆದಿಗೆ ಹೋಗೋದಾದ್ರೆ ಇದು ಶುರುವಾಗಿದ್ದು ಅವಾಗಿನಿಂದ ಭಾರತ ಬಾಂಗ್ಲಾದೇಶದ ಒಂದು ವಿಭಜನೆ, ಬಾಂಗ್ಲಾದೇಶದ ವಿಮೋಚನೆಗೆ ಮತ್ತು ಬಾಂಗ್ಲಾದೇಶದ ಅಸ್ತಿತ್ವಕ್ಕೆ ಕಾರಣ ಆಯಿತು ಅಂತ ಹೇಳಿ ಪಾಕಿಸ್ತಾನದಲ್ಲಿ ನಮ್ಮ ವಿರುದ್ಧ ಒಂದು ರೀತಿಯಾದಂಥ ಒಂದು ಸಂಘರ್ಷ ಶುರು ಆಯಿತು. ಭುಟ್ಟು ಅವರು ಹೇಳಿದ್ರು, ಬೇರೆಯವರು ಹೇಳಿದ್ರು 1000 cuts ಅಂತ ಹೇಳಿದ್ರು. ಭುಟ್ಟು ಅವರು ಹಿಂದೆನೆ ಹೇಳಿದ್ರು ವಿಲ್ ಹ್ಯಾವ್ ಎ 1000-year war ವಿತ್ ಇಂಡಿಯಾ ಅಂತೆಲ್ಲ ಹೇಳಿದ್ರು. ಇದೆಲ್ಲವನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ಈ ಒಂದು ಹಿಂದಿನ ಒಂದು ಚೌಕಟ್ಟಿನಲ್ಲಿ ನಾವು ಈ ವಿಷಯವನ್ನು ನೋಡಬೇಕಾಗ್ತದೆ. ಪಾಕಿಸ್ತಾನಕ್ಕೆ ಒಂದು ರಾಷ್ಟ್ರವಾಗಿ ಉಳಿಯಬೇಕಾದ್ರೆ ಭಾರತದ ವಿರುದ್ಧವಾಗಿ ಸತತವಾಗಿ ಸಂಘರ್ಷವನ್ನು ನಡೆಸಬೇಕು. ದಟ್ ಈಸ್ ದ ರೀಸನ್ ದೇತ್ರೆ ಅಂತ ಏನು ಹೇಳ್ತಾರೆ, ದಿ ಲೆಜಿಟಿಮೆಸಿ ಆಫ್ ಪಾಕಿಸ್ತಾನ್ ಸ್ಟೇಟ್ ಡಿಪೆಂಡ್ಸ್ ಅಪಾನ್ ಇಟ್ಸ್ ಆಂಟಿ ಇಂಡಿಯಾ ಸ್ಟೇಟ್, ಆಂಟಿ ಇಂಡಿಯಾ ಹೇಟ್ರೆಡ್, ಆಂಟಿ ಇಂಡಿಯಾ ಸ್ಟ್ಯಾಂಡ್ಸ್ ಅಂತ ಅಂದ್ಬಿಟ್ಟು ನಾವು ಇಂಗ್ಲಿಷ್ನಲ್ಲಿ ಹೇಳ್ತೀವಿ. ಅದನ್ನು ಅವರು ಮುಂದುವರಿಸಿಕೊಂಡು ಹೋಗಿದ್ದಾರೆ. ಇತ್ತೀಚಿನ ಒಂದು 20 ವರ್ಷದಿಂದ ಏನು ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ಭಯೋತ್ಪಾದಕರನ್ನ ಇಟ್ಕೊಂಡು ಅವರ ಮೂಲಕ ಕೆಲವು ಕೆಲಸಗಳನ್ನು ಮಾಡ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ವಿಶೇಷವಾಗಿ ಇದು ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೇರವಾಗಿ ಭಾರತದ ಮೇಲೆ ಯುದ್ಧ ಮಾಡಿ ಯುದ್ಧದಲ್ಲಿ ಭಾರತವನ್ನು ಸೋಲಿಸ್ತಕ್ಕಂಥ ಸಾಮರ್ಥ್ಯ ಪಾಕಿಸ್ತಾನಕ್ಕೆ ಇಲ್ಲವೇ ಇಲ್ಲ. ಯುದ್ಧ ಆದ್ರೆ ಪರಿಣಿತರೇ ಹೇಳುವ ಹಾಗೆ ನಾನು ಕೂಡ ಇದರ ಬಗ್ಗೆ ಎಲ್ಲ ಬರೆದಿನಿ, ಹಿಂದೆ ಕೂಡ ಮುಂದೆ ಕೂಡ ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇರ್ತೀವಿ. ಪಾಕಿಸ್ತಾನಕ್ಕೆ ಭಾರತದ ವಿರುದ್ಧ ಒಂದು ವಾರದ ಸಮಯ ಅಷ್ಟಾದ್ರೂ ಯುದ್ಧ ಮಾಡತಕ್ಕಂಥ ಚೈತನ್ಯ ಇಲ್ಲ. ಮಿಲಿಟರಿ ಚೈತನ್ಯ ಸಾಮರ್ಥ್ಯ ಆಗಲಿ, ಆರ್ಥಿಕವಾದಂಥ ಸಾಮರ್ಥ್ಯ ಆಗಲಿ ಪಾಕಿಸ್ತಾನಕ್ಕೆ ಇಲ್ಲ. ಹಾಗಾಗಿ ಪಾಕಿಸ್ತಾನದ ಸೈನಿಕರು ಅಲ್ಲಿ ಸೈನ್ಯನೇ ರಾಷ್ಟ್ರವನ್ನು ನಡೆಸೋದು. ಇಮ್ರಾನ್ ಖಾನ್ ಮುಂದೆ ಇರತಕ್ಕಂಥ ಒಂದು ಒಂದು ಮುಖವಾಡ ಅಷ್ಟೇನೆ. ಇಮ್ರಾನ್ ಖಾನ್ ಅವರು ಅಲ್ಲಿನ ಪ್ರಧಾನಿ ಅಂತ ಹೇಳಿದ್ರು, ಅವ್ರು ಏನ್ ಹೇಳ್ತಾರೋ ಅದನ್ನ ಈಸ್ ಎ ಪಪೆಟ್ ಇನ್ ದಿ ಹ್ಯಾಂಡ್ಸ್ ಆಫ್ ದಿ ಮಿಲಿಟರಿ. ಅಲ್ಲ, ಅದಕ್ಕೆ ಪ್ರಶ್ನೆ ಇವತ್ತು ಮಾತುಕತೆ ಪೀಸ್ ಟಾಕ್ಸ್ ಬಗ್ಗೆ ಇಮ್ರಾನ್ ಖಾನ್ ಅವರು ಮಾತಾಡ್ತಾರೆ, ಯಾರ ಹತ್ರ ಮಾತಾಡಬೇಕು, ಹೂಮ್ ಡು ವಿ ಟಾಕ್ ಟು ಅಂತ. ನಾನು ಏರ್ ವೈಸ್ ಮಾರ್ಷಲ್ BK ಮುರಳಿ ಅವರು ಇದ್ದಾರೆ, ಅವ್ರನ್ನ ಬರಮಾಡ್ಕೊಂತೀನಿ. ಸರ್,
ಇವತ್ತು ಪಾಕಿಸ್ತಾನ ತುಂಬಾನೇ ಕ್ಲಿಯರ್ ಆಗಿ ಎಕ್ಸ್ಪೋಸ್ ಆಗಿದೆ. ಒಂದು ಕಡೆ ನಾವು ವಿಂಗ್ ಕಮಾಂಡರ್ ಅಭಿನಂದನ್ ಅವ್ರನ್ನ ಬಿಡ್ತೀವಿ, ರಿಲೀಸ್ ಮಾಡ್ತಾ ಇದೀವಿ ವಾಗಾದಲ್ಲಿ, ಇಟ್ಸ್ ಅ ಪೀಸ್ ಜೆಸ್ಚರ್ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅವ್ರದೇ ಆಗಿರೋ ಆರ್ಮಿ ಸೀಸ್ ಫೈರ್ ವೈಲೇಷನ್ ಮಾಡ್ತಾ ಇದ್ದಾರೆ. ಸತತವಾಗಿ 11-12 ದಿನಗಳ ಕಾಲ ಈ ಸೀಸ್ ಫೈರ್ ವೈಲೇಷನ್ ಆಗತ್ತೆ. ಪಾಕಿಸ್ತಾನ ನಂಬಲಿಕ್ಕೆ ಆಗತ್ತಾ? ಇಂಟರ್ನ್ಯಾಷನಲ್ ಕಮ್ಯುನಿಟಿ ಯಾರು ಹೇಳೋ ಪರಿಸ್ಥಿತಿಲಿ ಇದೆಯಾ ಭಾರತಕ್ಕೆ, ನಂಬಿ ಅವ್ರನ್ನ ಮಾತುಕತೆ ಮಾಡಿ ಅಂತ? ಹರೀಶ್, ಮೊದಲನೇದಾಗಿ ಮಾತುಕತೆ ಅನ್ನೋದ್ರಲ್ಲಿ ಅರ್ಥನೇ ಇಲ್ಲ. ಇನ್ಫ್ಯಾಕ್ಟ್ ನಾವು ಈ ವಿಷಯವಾಗಿ ಬಹಳ ಇದನ್ನ ಡೀಟೇಲ್ ಆಗಿ ನಿಮ್ಮ ಚಾನಲ್ ಅಲ್ಲೇ ಕೊಟ್ಟು ಮಾಡಿದ್ವಿ. ಮೊದಲನೇದಾಗಿ ಅವರು ಈಗ ಇದರಲ್ಲಿ ತಮ್ಮ ಕಾಲ ಮೇಲೆ ತಾವೇ ಕೊಡಲಿ ಕೊಡುವಂತ ಕೆಲಸ ಮಾಡಿದ್ದಾರೆ. ಅವ್ರನ್ನ ಯಾವ ಇಂಟರ್ನ್ಯಾಷನಲ್ ಒತ್ತಡದಿಂದ ಅವರು ಇದನ್ನ ಹೆದರ್ಕೊಂಡು ಅಭಿನಂದನ ಬಿಟ್ಟಿಲ್ಲ. ಅವರು ಅವರ ಅಗ್ರೆಷನ್ ಅಗೇನ್ಸ್ಟ್ ಇಂಡಿಯನ್ ಟಾರ್ಗೆಟ್, ಅದು ದಟ್ ಇಸ್ ಅ ಕ್ಲಿಯರ್ ವಯೋಲೇಷನ್ ಆಫ್ ದಿ ಎಂಡ್ ಯೂಸರ್ ಅಗ್ರಿಮೆಂಟ್ ಆಫ್ ಆಮ್ರಾಮ್ 123 ಅಂತ ನೀವೇನು ನಾವು ಡಿಸ್ಕಸ್ ಮಾಡಿದ್ವಿ. ಇದರಿಂದ ಕಂಪ್ಲೀಟ್ ನ್ಯಾಟೋ ಫೋರ್ಸಸ್ ಅವ್ರ ಮೇಲೆ ಬಂದು ಹೊಡೆಯುವಂತಹ ಒಂದು ಸಂದರ್ಭ ಅವರೇ ಕ್ರಿಯೇಟ್ ಮಾಡ್ಕೊಂಡ್ರು. ಅವರು ಅವರ ಇದನ್ನ ಅವರ ವಕ್ತಾರರು ಆಸಿಫ್ ಗಫೂರ್ ಮೊದಲನೆಯ ದಿವಸದ ಸುಳ್ಳು ಹೇಳ್ತಾ ಇದ್ದಾರೆ. ಮೊದಲನೇ ದಿವಸದ ನೀವು ಬಂದ್ರಿ, ನೀವು ಪೂರ್ತಿ ಬಾಂಬ್ ನೀವು ಮರದ ಮೇಲೆ ಹಾಕಿದ್ರಿ, ನಾವು ಎರಡೆರಡು ಪೈಲೆಟ್ ಇದನ್ನ ಅರೆಸ್ಟ್ ಮಾಡಿದೀವಿ, ನಾವು ಎರಡು ಏರ್ಕ್ರಾಫ್ಟ್ ನ ಹೊಡೆದು ಬಿಡ್ತಿದೀವಿ, ಇವೆಲ್ಲ ಬೇಕಾದಷ್ಟು ಕಥೆಗಳು ನಡೀತಾನೇ ಇತ್ತು. ಇವೆಲ್ಲ ಆಲ್ ದಿಸ್ ಇಸ್ ಬಿಕಾಸ್ ಆಫ್ ಇದು ಡೊಮೆಸ್ಟಿಕ್ ಕಂಪಲ್ಷನ್. ಅವ್ರಿಗೆ ಅವ್ರ ದೇಶದ ನಾಗರಿಕರಿಗೆ ತೋರಿಸಬೇಕಾಗಿದೆ, ಏನು ಇಂಡಿಯಾ ಬಂದು ನಮ್ಗೆ ಹೊರಬಿಡ್ತು ಅದನ್ನೇ ನಮ್ಗೆ ಹೆದರಿಕೆ ಇಲ್ಲ, ನಮಗೆ ಬೇಕಾದ ಸೆಕೆಂಡ್ ಸ್ಟ್ರೈಕ್ ಕೇಪಬಿಲಿಟಿ ಇಲ್ಲ. ಅವ್ರಿಗೆ ಸೆಕೆಂಡ್ ಸ್ಟ್ರೈಕ್ ಕೇಪಬಿಲಿಟಿ ಇಲ್ಲ ಅಂತ ಅವ್ರಿಗೂ ಗೊತ್ತು ನಮಗೂ ಗೊತ್ತು. ಅವರು ನಮ್ಮಲ್ಲಿ ಏಟ್ ಹೊಡೆದ್ಕೊಂಡು ಸಿಗ ಅವ್ರು ವಾಪಸ್ಸು ಅವರು ಬಂದು ಥ್ರೂ ಒಂದು ಮೀಡಿಯಮ್ ಆಫ್ ಏರ್ ಆರ್ ಲ್ಯಾಂಡ್ ದೇ ಕೆನಾಟ್ ದೇಸ್ ಕಾನ್ಫ್ಲಿಕ್ಟ್ ಅಗೇನ್ಸ್ಟ್ ಇಂಡಿಯಾ, ಅದನ್ನ ಅವ್ರು ಬಹಳ ಚೆನ್ನಾಗಿ ಗೊತ್ತು. ಆಮೇಲೆ ಅಭಿನಂದನ್ ವಿಚಾರ ಹೇಳ್ಬೇಕಾದ್ರೆ ಅಭಿನಂದನ್ ಇದು ಬಿಡೋರು ಅವರು ದೇ ಗಾಟ್ ಇನ್ ಟು ವೆರಿ ಸೀರಿಯಸ್ ಟ್ರ್ಯಾಪ್ ಇದು ಬೈ ಮೇಕಿಂಗ್ ವೇರಿಯಸ್ ಸ್ಟೂಪಿಡ್ ಸ್ಟೇಟ್ಮೆಂಟ್ಸ್. ಅದು ವಾರ್ ಕ್ರಿಮಿನಲ್. ನಾವು ಇಂಡಿಯಾ ದೇಶ ಇದನ್ನ ಪಾಕಿಸ್ತಾನದ ಮೇಲೆ ಏನು ವಾರ್ ಮಾಡಲಿಲ್ಲ. ಅವರು ಬಂದು ನಮ್ಮ ಮಿಲಿಟರಿ ಟಾರ್ಗೆಟ್ಸ್ ಎಲ್ಲೋಸಿ ಕ್ರಾಸ್ ಮಾಡಿ ಅದನ್ನ ಡಿಸ್ಟ್ರಾಯ್ ಮಾಡಕ್ ಅಟೆಂಪ್ಟ್ ಮಾಡಿದ್ರೆ ಹೊರತು ನಾವು ಅವ್ರ ಮಿಲಿಟರಿ ಅವರ ಮಿಲಿಟರಿಯ ಸಿಗಂಡಿಯನ್ ಯಾವ ಇನ್ಫ್ರಾಸ್ಟ್ರಕ್ಚರ್ ಹೊಡಲಿಲ್ಲ. ಸೊ ಅಲ್ಲಿಂದ ಈಗ ನಾವು ಒಬ್ಬ ಇದನ್ನ ಪೈಲಟ್ ನ ಹಿಡಿದ್ಬಿಟ್ಟಿದೀವಿ, ಅದನ್ನ ನಾವು ಯೂಸ್ ಬಾರ್ಗೇನಿಂಗ್ ಟೂಲ್ ಅನ್ನೋದ್ರ ಅರ್ಥನೇ ಇಲ್ಲ. ಓಕೆ, ಅವೆಲ್ಲ ಬಿಟ್ಬಿಡಿ. ಇವತ್ತ ದಿಸ್ ಆರ್ ಆಲ್ ಮೈನಸ್. ಇವತ್ತು ಬೆಳಿಗ್ಗೆ ಡೆವಲಪ್ಮೆಂಟ್ ನೋಡಿ ಏನಾಗಿದೆ ಅಂತ. ಪಾಕಿಸ್ತಾನ ಇಸ್ ದ ಫೌಂಡರ್ ಮೆಂಬರ್ ಆಫ್ ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೌನ್ಸಿಲ್. ಹೌದು, ಇವತ್ತು ಏನ್ ಮಾಡಿದ್ದಾರೆ ಅವ್ರು ಪಾಕಿಸ್ತಾನ ಸ್ಟೇಟ್ ಕೂಡ ಇವತ್ತು ಎಂಪಿ, ಯಾಕೆಂದ್ರೆ ಬ್ರಿಟಿಷ್ ಸಾಹೇಬ್ ಹೋಗಲಿಲ್ಲ ಅವರಿಗೆ. ಅವ್ರು ಹೋಗಿದ್ರೆ ಅವ್ರ ಮುಖಬಂಧ ಆಗುವಂತೂ ಡೆಫಿನೆಟ್. ಅವ್ರಿಗೆ ಎಲ್ಲಾರು ತೂತು ಚೀಚಿ ಅವರ ಚೀಮಾರಿ ಹಾಕೋದು ಅವ್ರಿಗೆ ಗೊತ್ತಿತ್ತು. ಅವರೇನ್ ಅನ್ಕೊಂಡಿದ್ರು ನಮ್ಮ ಫೇವರೇಟ್ ಫ್ರೆಂಡ್ಸ್ ಮೆಂಬರ್ಸ್ ಆಫ್ ಓಐಸಿ ನಮ್ಮನ್ನ ಯಾವಾಗ್ಲೂ ನಮ್ಮನ್ನ ಸಪೋರ್ಟ್ ಮಾಡ್ತಾರೆ, ನಮಗೆ ತೊಂದರೆ ಇಲ್ಲ ಅಂತ ಪಾಕಿಸ್ತಾನದವ್ರು ಗಟ್ಟಿ ಹಾಕುತ್ತಿದ್ರು. ಆದ್ರೆ ಅದೇ ಓಐಸಿ ಮೆಂಬರ್ಸ್ ವಿಚ್ ಕಾನ್ಸ್ಟಿಟ್ಯೂಟ್ 1/4 ಆಫ್ ದ ಟೋಟಲ್ ಇದು ಯುನೈಟೆಡ್ ನೇಷನ್ಸ್ ಮೆಂಬರ್ಶಿಪ್, ಅವರು ಪಾಕಿಸ್ತಾನ ಚಿಮಾರಿ ಹಾಕಿದ್ದಾರೆ. ನೀವು ಮಾಡ್ತಾ ಇರೋ ತಪ್ಪು, ನೀವು ಇದನ್ನ ತೆರವು, ನೀವು ಯು ಆರ್ ಯೂಸಿಂಗ್ ಇಟ್ ಅಸ್ ಎ ನ್ಯಾಷನಲ್ ಪಾಲಿಸಿ ನ್ಯಾಷನಲ್ ಇನ್ಸ್ಟ್ರೂಮೆಂಟ್, ವಾಟ್ ಯು ಆರ್ ಡನ್ ಇಸ್ ರಾಂಗ್. ಆಮೇಲೆ ಒಂದ್ ಕಡೆಯಿಂದ ಅಮೆರಿಕ ಹೇಳಿದೆ ನೀವು ಬಿಕಾಸ್ ಆಫ್ ಎಂಡ್ ಯೂಸರ್ ಅಗ್ರಿಮೆಂಟ್ ವಯೋಲೇಷನ್ ನೀವು ನಮ್ಮ ಇಂಡಿಯಾದ ನೀವು ಇಂಡಿಯಾ ಮೇಲೆ ನೀವು ದಾಳಿ ಮಾಡಿದ್ರ. ಇಂಡಿಯಾ ಈ ಸ್ಟ್ರಾಟಜಿಕ್ ಪಾರ್ಟ್ನರ್ ಆಫ್ ಯುನೈಟೆಡ್ ಸ್ಟೇಟ್ಸ್. ಅವ್ರಿಗೆ ಯಾವಾಗ ಈ ತರ ಅರ್ಥ ಆಯ್ತು ಎಲ್ಲಾ ಕಡೆಯಿಂದ ನಮ್ಗೆ ಒದೆ ಬೀಳ್ತಾ ಇದೆ ಅಂತ, ಸೊ ಅವರು ನೋ ದರ್ ಆಪ್ಷನ್ ಬಟ್ ಟು ರಿಲೀಸ್. And releasing Abhinandan doesn't prove anything. It doesn't prove anything. Yuru, Imran, Namma, Vajiray Alam, our Inandru, oh, I am making a very good, good gesture. Very good gesture. How does it matter to us? If Janta gesture, then I am Markuri. Ground reality is still the same. Our Yuru, South of Peer Panjal, Bandhu, Naushara, and the long range arsenal in the Horita. You this will not end. This will not end. There is no denying that. ಅದು ನಮಗ್ ಬಹಳ ಚೆನ್ನಾಗಿ ಗೊತ್ತು. ನಮ್ಮ ಡಿಫೆನ್ಸ್ ಫೋರ್ಸಸ್ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತು. ವಿ ಆರ್ ಗೋಯಿಂಗ್ ಟು ಎಂಗೇಜ್ ದೆಮ್ ಫಾರ್ ಅ ಲಾಂಗ್ ಟೈಮ್ ಅಂತ. ಓಕೆ, ಸೊ ಇಂತಹ ಸ್ಥಿತಿಯಲ್ಲಿ ಯಾರ ಜೊತೆ ಮಾತಾಡ್ತೀರಾ ನೀವು? ಅಬ್ಸಲ್ಯೂಟ್ಲಿ ಯಾರ ಜೊತೆ ಮಾತಾಡೋದು ಅಂತ ಹೆಗ್ಡೆ ಅದೇ ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ನಿಜವಾಗ್ಲೂ ಜಾಗತಿಕ ಮಟ್ಟದಲ್ಲಿ ಹಲವಾರು ದೇಶಗಳ ಒತ್ತಡಕ್ಕೆ ಮಣಿತಾ ಪಾಕಿಸ್ತಾನ, ಅಥವಾ ಪಾಕಿಸ್ತಾನಕ್ಕೆ ಅರಿವಾಯ್ತಾ ನಮ್ಮ ಆರ್ಥಿಕ ಪರಿಸ್ಥಿತಿ ತುಂಬಾನೇ ಕ್ಷೀಣಿಸ್ತಾ ಇದೆ, ಒಂದು ವಾರ ಕೂಡ ನಾವು ಒಂದು ಯುದ್ಧದಲ್ಲಿ ಲಾಸ್ಟ್ ಆಗ್ಲಿಕ್ಕೆ ಆಗಲ್ಲ ಭಾರತದ ವಿರುದ್ಧ, ಸೊ ವೈ ಡೋಂಟ್ ವಿ ಟೇಕ್ ಅ ಮಾರಲ್ ಹೈ ಗ್ರೌಂಡ್ ಅಂತ ಹೇಳಿ ಅವ್ರನ್ನ ಬಿಟ್ಟು ಒಂದಿಷ್ಟು ಫೇಸ್ ಸೇವರ್ ಅಂತ ಹೇಳ್ತಾರಲ್ಲ ಆಧಾರು ಇದೆ ನಮಗೆ, ಅದನ್ನಾರು ರಿಟೈನ್ ಮಾಡ್ಕೊಳ್ಳೋಣ ಅಂತ ಪಾಕಿಸ್ತಾನ ಈ ಒಂದು ಅಟೆಂಪ್ಟ್ ಮಾಡಿರ್ಬೋದಾ ವಿಂಗ್ ಕಮಾಂಡರ್ ಅವ್ರನ್ನ ಬಿಟ್ಟು? ಫೇಸ್ ಸೇವಿಂಗ್ ಅನ್ನುವಂತದ್ದೇನಿದೆ ಇದು ಸರಿಯಾದ ಮಾತು, ಇದು ಮುಖ ಉಳಿಸ್ಕೊಳ್ಬೇಕಾಗಿತ್ತು ಅವರಿಗೆ. ಹೌದು, ಅವರೇನೆ ಅಗ್ರೆಸರ್ಸ್ ಇದರಲ್ಲಿ, ಅವರೇನೆ ಭಾರತದ ಒಳಗಡೆ ತಮ್ಮ F-16 ಅನ್ನ ತಂಬರೋದಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಭಾರತ ಭಯೋತ್ಪಾದಕರ ವಿರುದ್ಧ ಪ್ರಯತ್ನ ಮಾಡ್ತಾ ಬಿಟ್ರೆ ಯಾವುದೇ ಮಿಲಿಟರಿ ಇನ್ಸ್ಟಾಲೇಷನ್ ಮೇಲಾಗಲಿ ಅಥವಾ ಸಿವಿಲಿಯನ್ ಮೇಲಾಗಲಿ ಯುದ್ಧವನ್ನ ಸಾರಿದಂತದ್ದು ಅಲ್ಲ. ಭಾರತ ಹೇಳ್ಕೊಂಡೇ ಬಂದಿತ್ತು, ಭಯೋತ್ಪಾದಕ ಕ್ಯಾಂಪ್ಗಳನ್ನ ಭಯೋತ್ಪಾದಕರ ಫ್ಯಾಕ್ಟರಿಗಳನ್ನ ನೀವು ಮುಚ್ಚದೆ ಹೋದ್ರೆ ನಾವು ನಮ್ಮ ಸೆಲ್ಫ್ ಡಿಫೆನ್ಸ್ ಅನ್ನ ಎಕ್ಸಸೈಸ್ ಮಾಡಬೇಕಾಗತ್ತೆ, ಆ ಕಾರಣಕ್ಕಾಗಿ ನಾವು ಅದನ್ನ ಧ್ವಂಸ ಮಾಡುವುದಕ್ಕೂ ಹಿಂಜರಿಯುವುದಿಲ್ಲ, ಆದ್ರಿಂದ ನೀವು ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ ಅಂತ ನಿರಂತರವಾಗಿ ಇವತ್ತಲ್ಲ ಅನೇಕ ವರ್ಷಗಳಿಂದ ಹೇಳ್ಕೊಂಡು ಬರ್ತಾ ಇತ್ತು. ಆದ್ರೆ ಇಲ್ಲಿಯವರೆಗೆ ಭಾರತ ಸುಧಾರಿಸಿತ್ತು ಅಂತಂದ್ರೆ ನೋಡೋಣ, ಇನ್ನೊಂದು ಸ್ವಲ್ಪ ಬದಲಾವಣೆ ಆಗಬಹುದು, ಪಾಕಿಸ್ತಾನ ತಿದ್ಕೋಬಹುದು, ಶಾಂತಿ ಮಾತುಕತೆ ಮೂಲಕನೂ ಆಗ್ಬಹುದು ಅಂತ ಶಾಂತಿಯ ಮಾತುಕತೆಯ ಪ್ರಯತ್ನಗಳು ಆಗಿತ್ತು. ಅಷ್ಟಾದ್ರೂ ಕೂಡ ಪಾಕಿಸ್ತಾನ ಅನ್ನುವಂತಹ ಒಂದು ಹುಂಬ ದೇಶ ಏನಿದೆ ಅದಕ್ಕೆ ಇದೆಲ್ಲ ಅರ್ಥ ಆಗಲ್ಲ. ಅದಕ್ಕೆ ಅರ್ಥ ಆಗುವುದು ಒಂದೇ ಒಂದು ಭಾಷೆ, ಹೊಡೆತ ಅನ್ನುವಂಥದ್ದು. ನಿಮಗೆ ಸಮಾಧಾನ ಭೇದ ಯಾವುದು ಅವರಿಗೆ ಅರ್ಥ ಆಗಲ್ಲ. ಅವರಿಗೆ ಅರ್ಥ ಆಗೋದು ಒಂದೇ ಒಂದು ಭಾಷೆ, ದಂಡ ಅನ್ನುವಂಥದ್ದು. ಈ ದಂಡ ಅನ್ನುವಂಥದ್ದು ಇದೆಯಲ್ಲ, ಇದರಿಂದ ಇವತ್ತು ಅರ್ಥ ಆಗ್ತಾ ಇದೆ. ಭಾರತದ ಇವತ್ತಿನ ನೇತೃತ್ವ ಈ ದಂಡ ಪ್ರಯೋಗಕ್ಕೆ ನಿಂತ ಕಾರಣಕ್ಕಾಗಿ ಅವರಿಗೆ ಅರ್ಥ ಆಗೋದಕ್ಕೆ ಪ್ರಾರಂಭ ಆಗಿದೆ. ಆದ್ರೂ ಕೂಡ ಅದರಲ್ಲೇನೋ ಏನೋ ಒಂದು ರೀತಿ ಮಾಡುವಂತಹದ್ದು, ಅಭಿನಂದ ಅವರನ್ನು ಇಟ್ಟುಕೊಂಡು ನಾವೇನಾದ್ರು ಬಾರ್ಗೇನ್ ಮಾಡಬಹುದಾ ಅಂತ ಎರಡು ದಿವಸ ನೋಡಿದ್ರು, ಅಲ್ಲಿ ಏನು ಗಿಟ್ಲಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಅಭಿನಂದನ್ ಅವರನ್ನ ಬಿಟ್ಟು ಕೊಡತಕ್ಕಂತಹ ಸ್ಥಿತಿಗೆ ಪಾಕಿಸ್ತಾನ ಇವತ್ತು ಬಂದು ತಲುಪಿದೆ. ಆದ್ರೂ ತನ್ನ ಕೆಟ್ಟ ಚಾಳಿಯನ್ನು ಬಿಡ್ತಾ ಇಲ್ಲ. ಯಾಕೆ ಬಿಡ್ತಾ ಇಲ್ಲ ಅನ್ನೋದಕ್ಕೆ ಪ್ರಮುಖವಾದಂತಹ ಮೂರು ಕಾರಣಗಳಿದೆ. ಒಂದು ಪೊಲಿಟಿಕಲ್ ಎಸ್ಟಾಬ್ಲಿಷ್ಮೆಂಟ್ ಅಲ್ಲಿ, ಮತ್ತೊಂದು ಮಿಲಿಟರಿ ಎಸ್ಟಾಬ್ಲಿಷ್ಮೆಂಟ್. ಇದು ಎಲ್ಲದಕ್ಕೂ ಪ್ರಮುಖವಾಗಿರ್ತಕ್ಕಂಥದ್ದು ಪಾಕಿಸ್ತಾನದ ISI, ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಆಫ್ ಪಾಕಿಸ್ತಾನ್. ಇದು ಈ ಎರಡೂ ವಿಂಗ್ಗಳನ್ನ ಕಂಟ್ರೋಲ್ ಮಾಡ್ತಾ ಇರ್ತಕ್ಕಂಥದ್ದು. ಅವ್ರಿಗೆ ಇದ್ಯಾವ್ದು ಬೇಕಾಗಿಲ್ಲ, ಅವ್ರಿಗೆ ಯಾವ ಅಕೌಂಟಬಿಲಿಟಿನೂ ಇಲ್ಲ, ಯಾವ ಪಾರ್ಲಿಮೆಂಟ್ ಇಲ್ಲ, ಏನೂ ಇಲ್ಲ ಅವರಿಗೆ. ದೇ ಆರ್ ರೋಗ್ಸ್, ಅಬ್ಸಲ್ಯೂಟ್ಲಿ ರೋಗ್ ಎಲಿಮೆಂಟ್ಸ್ ಇನ್ ಪಾಕಿಸ್ತಾನ್ ಸೆಟಪ್. ಒಂದು ಶಾಂತಿಯ ಸಂದೇಶವಾಗಿ ಅಥವಾ ಶಾಂತಿ ಮಾತುಕತೆಯ ಪ್ರತೀಕವಾಗಿ ನಾವು ಅಭಿನಂದನ್ ಅವ್ರನ್ನ ರಿಲೀಸ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದೆ ಪಾಕಿಸ್ತಾನ. ಅದೇ ಕ್ಷಣದಲ್ಲಿ ಮೂರು ಕಡೆ ಜಮ್ಮು ಕಾಶ್ಮೀರದಲ್ಲಿ ಸೀಸ್ ಫೈರ್ ವೈಲೇಷನ್ ಮಾಡ್ತಾ ಇದೆ ಪಾಕಿಸ್ತಾನ. ಹಾಗಾದ್ರೆ ಯಾರ ಜೊತೆ ಮಾತಾಡೋದು? ಪಾಕಿಸ್ತಾನದ ನಿಜವಾದ ಮುಖ ಹೊರಗೆ ಬಂದಿದೆ. ಪ್ರೊಫೆಸರ್, ಈ ಪೀಸ್ ಟಾಕ್ಸ್ ಬಗ್ಗೆ ಪಾಕಿಸ್ತಾನ ಏನು ಮಾತಾಡ್ತಾ ಇತ್ತು ಅದು ಎಕ್ಸ್ಪೋಸ್ ಆಗಿದೆ ಇವತ್ತು. ಇನ್ನೊಂದು ಕಡೆ ಯಾವೆಲ್ಲ ಪರಿಸ್ಥಿತಿಯಲ್ಲಿ ಅಭಿನಂದನ್ ಅವರು ರಿಲೀಸ್ ಮಾಡಬೇಕಾಗಿ ಬಂತು ಅಂತ ನಮಗೂ ಗೊತ್ತಿದೆ. ಇವತ್ತು ಇಂಟರ್ನ್ಯಾಷನಲ್ ಪ್ರೆಷರ್ ಇತ್ತು, ಡೊಮೆಸ್ಟಿಕ್ ಆಗುವ ಅಷ್ಟೇನೆ ಇಮ್ರಾನ್ ಖಾನ್ ಅವರಿಗೆ ಒಂದು ಮರಿಬಾರದು, ನಾವಿಲ್ಲಿ ಪಾಕಿಸ್ತಾನಿಗೆ ಅರಿವಿದೆ ಒಂದು ಯುದ್ಧವನ್ನ ಗೆಲ್ಲೋಕ್ಕಾಗಲ್ಲ ಭಾರತದ ವಿರುದ್ಧ ಅಂತ. ಆದ್ರೂ ಕೂಡ ಇಮ್ರಾನ್ ಖಾನ್ ಅವರು ಹೊಸದಾಗಿ ಬಂದಿದ್ದಾರೆ, ನಯಾ ಪಾಕಿಸ್ತಾನ್ ಹಂಗೆ ಹಿಂಗೆ ಅಂತಲ್ಲ ಜನರಿಗೆ ಕನ್ಸು ತೋರಿಸಿದ್ದಾರೆ. ಸೊ ಇಲ್ಲೊಂದು ಕಡೆ ಮಾರಲ್ ಹೈಗ್ರೌಂಡ್ ಅಲ್ಲೇ ನಾವು ಹೋಗ್ಬಿಡ್ಬೋದು, ಒಂದು ಎಸ್ಕೇಪ್ ರೂಟ್ ಅಂತ ನೋಡ್ತಾ ಇದ್ರ ಇದನ್ನ ಅವರು ಅಡಿತರು ನೋಡಿರ್ತಾರೆ. ಮುಖ್ಯವಾಗಿ ಅಭಿನಂದನ್ ಅವರನ್ನ ಬಿಡುಗಡೆ ಮಾಡೋದಕ್ಕೆ ಅವರೇನು ಉದಾತ್ತ ಮನೋಭಾವದಿಂದ ಏನು ಮಾಡಿಲ್ಲ, ಯಾಕೆಂದ್ರೆ ಜಿನೆವಾ ಒಪ್ಪಂದದ ಪ್ರಕಾರ 8 ದಿವಸದ ಒಳಗೆ ಮ್ಯಾಕ್ಸಿಮಮ್ ಅಂದ್ರೆ 10 ದಿವಸದ ಒಳಗಡೆ ಈ ತರ ಯೋಧರನ್ನ ತೆಗೆದುಕೊಂಡ್ರೆ ಅವ್ರನ್ನ ವಾಪಸ್ ಕಳಿಸ್ಬೇಕು ಅವ್ರ ರಾಷ್ಟ್ರಕ್ಕೆ ಅಂತ ಇದೆ. ಹಾಗಾಗಿ ಅದು ಅಲ್ಲದೆ ಏನು ಅಂದ್ರೆ POWs ಅಂತ ಅಂದ್ರೆ ಪ್ರಿಸ್ನರ್ ಆಫ್ ವಾರ್ ಅಂತ ತೆಗೆದುಕೊಂಡ್ರೆ ಯುದ್ಧ ಆಗಿ ಅವಾಗ ಹಿಡ್ಕೊಂಡಿದ್ರೆ ಅವ್ರನ್ನ ಕಳಿಸ್ಬೇಕು. ಇದು ಯುದ್ಧದ್ದಲ್ಲ, ಅವ್ರು ನಮ್ಮ ಮೇಲೆ ದಾಳಿ ಮಾಡಕ್ ಬಂದ್ರು ಅದನ್ನ ಅದಕ್ಕೆ ಪ್ರತ್ಯುತ್ತರವಾಗಿ ನಾವು ದಾಳಿ ಮಾಡಿದಾಗ ಅವರು ಪ್ಯಾರಾಚೂಟ್ ಅಲ್ಲಿ ಬಿದ್ದಿದ್ರು ತಗೊಂಡು. ಸೊ ಆ ರೀತಿಯಾದಂತಹ ಒಂದು ಪ್ರಿಸ್ನರ್ ಆಫ್ ವಾರ್ ಸ್ಟೇಟಸ್ ಕೂಡ ಇವರಿಗೆ ಬರೋದಿಲ್ಲ. ಹಾಗಾಗಿ ಅವರು ಬಿಡಲೇಬೇಕಾಗಿತ್ತು. ಅಂತಾರಾಷ್ಟ್ರೀಯ ಇದು ಪ್ರೆಷರ್ ಸ್ವಲ್ಪ ಇರುತ್ತೆ, ಯುನೈಟೆಡ್ ನೇಷನ್ಸ್ ಇರುತ್ತೆ, ಅಮೆರಿಕದಿಂದ ಟ್ರಂಪ್ ಕೂಡ ಹೇಳಿರ್ಬೋದು. ಆದ್ರೆ ವಿಶೇಷವಾಗಿ ಅವರು ಮುಖ್ಯವಾಗಿ ಮಾಡಿರ್ತಕ್ಕಂಥದ್ದು ಜಿನೆವಾ ಒಪ್ಪಂದದ ಪ್ರಕಾರ ಅಭಿನಂದನ್ ಅವರನ್ನ ಬಿಡುಗಡೆ ಮಾಡಿದ್ರು. ಅದೊಂದು ಸ್ವಲ್ಪ ಕ್ಲಾರಿಟಿ ಕಡಿಮೆ ಇತ್ತು. ಹೆಗಡೆ ಅವರೇ, ನೀವು ಇಫ್ ಯು ಕ್ಯಾನ್ ಚಿಪ್ ಇನ್, ನಿಜವಾಗ್ಲೂ ಇಲ್ಲಿ ಜಿನೆವಾ ಒಪ್ಪಂದ ಬರುತ್ತ? ಜಿನೆವಾ ಒಪ್ಪಂದ ಯಾವಾಗ ಬರುತ್ತೆ ಅಂದ್ರೆ ಒಂದು ಯುದ್ಧವನ್ನ ಘೋಷಣೆ ಮಾಡಿದಾಗ. ನಾವಿನ್ನು ಯುದ್ಧದಲ್ಲಿ ಇಲ್ಲ, ಇಟ್ಸ್ ಜಸ್ಟ್ ಎಸ್ಕರ್ಮಿಷನ್ ಅಂತ ಹೇಳ್ತಾ ಇದ್ದಾರೆ. ಸೊ ಡಸ್ ಇಟ್ ಕಿಕ್ ಇನ್ ಸರ್ ಜಿನೆವಾ ಒಪ್ಪಂದ? ಅಲ್ಲ, ನಿಜವಾಗ್ಲೂ ಇಲ್ಲಿ ನೀವು ಟೆಕ್ನಿಕಲ್ ಆಗಿ ಹೇಳೋದಾದ್ರೆ ಅದು ಇಟ್ ಡಸಂಟ್ ಕಮ್ ಇನ್ ಟು ದಿ ಪಿಕ್ಚರ್. ಯೆಸ್, ಅಗೇನ್ ಡಿಬೇಟಬಲ್ ಕ್ವೆಶ್ಚನ್. ಅಲ್ಲಿ ವಾರ್ ಅಂತಾನೂ ಶಬ್ದ ಬಳಸ್ತಾರೆ, ಆರ್ ಆರ್ಮ್ಡ್ ಕಾನ್ಫ್ಲಿಕ್ಟ್ ಅನ್ನೋ ಶಬ್ದ ಬಳಸ್ತಾರೆ. ಆರ್ಮ್ಡ್ ಕಾನ್ಫ್ಲಿಕ್ಟ್ ಅನ್ನುವಂತಹ ಫ್ರೇಸ್ ಕೆಳಗಡೆ ಇದು ಬರುತ್ತೆ. ಡೈರೆಕ್ಟ್ಲಿ ಇಟ್ಸ್ ನಾಟ್ ಅ ವಾರ್, ಇಟ್ಸ್ ಅನ್ ಆರ್ಮ್ಡ್ ಕಾನ್ಫ್ಲಿಕ್ಟ್. ಎರಡು ಕಡೆಯಿಂದ ನಾನು ಆರ್ಮ್ಸ್ ಯೂಸ್ ಆಗಿದೆ, ಕಾನ್ಫ್ಲಿಕ್ಟ್ ಉಂಟಾಗಿದೆ ಅದರಲ್ಲಿ. ಆ ಕಾರಣಕ್ಕಾಗಿನೇ ಹೋಗಿರೋದು, ಇಲ್ಲದೆ ಹೋಗೋ ಅವಶ್ಯಕತೆ ಇರಲಿಲ್ಲ.
ಆ ಕಾರಣಕ್ಕಾಗಿ ಆರ್ಮ್ಡ್ ಕಾನ್ಫ್ಲಿಕ್ಟ್ ನಲ್ಲಿ ಸಿಕ್ಕಾಕೊಂಡಿರುವಂತಹ ವ್ಯಕ್ತಿಗಳನ್ನು ಕೂಡ ಪ್ರೊಟೆಕ್ಟ್ ಮಾಡುವಂತದ್ದು ಹೌದು. ಅದನ್ನ ಪಿಒಡಬ್ಲ್ಯೂ ಅಂತ ಅಲ್ಲದೆ ಹೋದ್ರೂ ಕೂಡ ಇಟ್ ಕಮ್ಸ್ ಅಂಡರ್ ಜಿನೀವಾ ಇದರ ಕೆಳಗಡೆ ಬರುತ್ತದೆ. ಜಿನೀವಾ ಒಪ್ಪಂದದ ಪ್ರಕಾರ ಅವರನ್ನು ಬಿಡುಗಡೆ ಮಾಡಬೇಕಾಗಿ ಬಂದಿರುತ್ತೆ, ಮಾಡಿದ್ದಾರೆ. ಅದರಲ್ಲೇನು ನಾನೇನು ಪಾಕಿಸ್ತಾನದ ಕಡೆಯಿಂದ ಉದಾತ್ತವಾದಂತಹ ಮನೋಭಾವ ಇದೆ ಅಂತ ನಾನಂತೂ ಅದನ್ನು ಪರಿಗಣಿಸೋದಿಲ್ಲ. ಮಾಡಬೇಕಾಗಿತ್ತು, ಮಾಡಿದ್ದಾರೆ. ನಾವು ಮಾತುಕತೆ ಬಗ್ಗೆ ನೀವು ಮಾತಾಡಿದ್ರಿ, ಹಿಂದಿನಿಂದ ಕೂಡ ಯುದ್ಧಗಳಾದಾಗ ಮಾತುಕತೆ ಬಗ್ಗೆ ಚರ್ಚೆಗಳಾಗ್ತಲೇ ಬಂದಿವೆ. ಪಾಕಿಸ್ತಾನದಲ್ಲಿ ಇದ್ದಾರೆ, ಅವ್ರಿಗೆ ವಯಸ್ಸಾಗಿದೆ, ಅವ್ರಿಗೆ ಮನೆಯಿಂದ ಹೊರಗೆ ಹೋಗೋಕ್ಕೂ ಆಗ್ತಾ ಇಲ್ಲ, ಹಾಗಾಗಿ ಅವರನ್ನು ಹೊರಗೆ ಕಳಿಸಿಲ್ಲ, ಅವ್ರು ಇದ್ದಾರೆ ಅಂತನ್ಬಿಟ್ಟು ಹೇಳಿದ್ದಾರೆ. ಇನ್ನೊಬ್ಬರು ಮಿನಿಸ್ಟರ್ ಕೂಡ ಪಾಕಿಸ್ತಾನ ಪಾರ್ಲಿಮೆಂಟ್ ನಲ್ಲಿ ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಅವರು ಒಂದು ಮದ್ರಸಾವನ್ನು ನಡೆಸ್ತಾ ಇದ್ದಾರೆ, ಆ ಮದ್ರಸಾ ನಡೆಸೋದು ನಮ್ಮ ದೇಶದಲ್ಲಿ ಏನ್ ತಪ್ಪಲ್ಲ ಅಂತ. ಮದ್ರಸಾ ಅಂತಂದ್ರೆ ಮದ್ರಸದ ನೆಪದಲ್ಲಿ ಅಲ್ಲಿ ಒಂದು ಟೆರರಿಸ್ಟ್ ಟ್ರೈನಿಂಗ್ ಕ್ಯಾಂಪ್ ಅಂತ, ಅದು ದಟ್ ಈಸ್ ಹೌ ವಿ ಹ್ಯಾವ್ ಟು ಲುಕ್ ಅಟ್ ಇಟ್. ಅದನ್ನ ಮಾಡಿದ್ದಾರೆ, ಅದನ್ನ ಮಾಡ್ತಾ ಇದ್ರು, ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿಯನ್ನ ಅವರೇ ಎರಡು ಮಿನಿಸ್ಟರ್ಸ್ ಹೇಳಿದ್ದಾರೆ. ಆದ್ರಿಂದ ನಾವು ಇದ್ರ ಬಗ್ಗೆ ಏನು ಗೊಂದಲವನ್ನು ಇಟ್ಕೋಬೇಕಾಗಿಲ್ಲ. ಪಾಕಿಸ್ತಾನದ ಬೆಂಬಲದಿಂದಲೇ, ಪ್ರತ್ಯಕ್ಷ ಬೆಂಬಲದಿಂದಲೇ ಈ ಒಂದು ಭಯೋತ್ಪಾದನೆ ಕೆಲಸ ಅಲ್ಲಿ ನಡೀತಾ ಇದೆ. ಟ್ರೈನಿಂಗ್ ಕ್ಯಾಂಪ್ಸ್ಗಳು, ತರಬೇತಿ ಶಿಬಿರಗಳು ಎಲ್ಲ ಉಟ್ಕೊಂಡಿವೆ. ಅವನ್ನೆಲ್ಲ ನಾಶ ಮಾಡಬೇಕು, ಅವನ್ನೆಲ್ಲ ಅವರೇ ಹಿಡಿತಕ್ಕೆ ತರಬೇಕು, ಇಲ್ಲ ಬೇರೆ ಥರದಲ್ಲಿ ಆಗಬೇಕು. ನಂತರದಲ್ಲಿ ಇನ್ನೊಂದು ಅಂಶ ಹೇಳಬೇಕು ಅಂತಿದ್ದೀನಿ. ಮಾತುಕತೆ ವಿಷಯ ಬಂದಾಗ, ಯಾಕೆ ನಾನು ಡಿಪ್ಲೊಮಸಿ ಸ್ಟಡಿ ಮಾಡಿದ್ದೀನಿ, ಟೀಚ್ ಮಾಡಿದ್ದೀನಿ, ಎಲ್ಲ ಗೊತ್ತೆ. ಅಕಸ್ಮಾತ್ ಮಾತುಕತೆ ಆಗಬೇಕಾಗಿ ಬಂದರೂ ಕೂಡ ನೇರವಾಗಿ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಆಗೋದಿಲ್ಲ, ಬ್ಯಾಕ್ ಚಾನೆಲ್ ಡಿಪ್ಲೊಮಸಿ ಅಂತ ಹೇಳ್ತಾರೆ. ಅದರ ಮೂಲಕ ಆಗ್ತದೆ, ಬೇರೆ ಯಾವುದೋ ಒಂದು ರಾಷ್ಟ್ರದಲ್ಲಿ ಅಲ್ಲಿ ಪಾಕಿಸ್ತಾನದ ಕಡೆಯಿಂದ ಸರ್ವಿಸ್ನಲ್ಲಿ ಇಲ್ಲದೆ ಇರತಕ್ಕಂಥ ಒಬ್ಬರು ರಾಯಭಾರಿ, ನಮ್ಮಲ್ಲೂ ಕೂಡ ರಿಟೈರ್ಡ್ ಆಗಿರತಕ್ಕಂಥ ರಾಯಭಾರಿ ಹೋಗಿ ಬೇರೆ ಒಂದು ರಾಷ್ಟ್ರದ ನೇತೃತ್ವದಲ್ಲಿ ಮಾತುಕತೆಯನ್ನು ಆಡ್ತಾರೆ. ಯಾಕೆಂತ ಹೇಳಿದ್ರೆ ನಾವೇ ನೇರವಾಗಿ ಮಾತಾಡಿಬಿಟ್ಟು ನಿತ್ಯರ್ಥಕ್ಕೆ ಬರದೇ ಇದ್ರೆ ಅದೊಂಥರ ಫೇಸ್, ಅದೊಂಥರ ಮುಖಭಂಗ ಆಗ್ತದೆ. ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಈ ರೀತಿ ಮಾಡಬಹುದು. ಆದರೆ ನನ್ನ ಅನಿಸಿಕೆ ಪ್ರಕಾರ ಅದರಿಂದ ನಾವಿನ್ನು ಬಹಳ ದೂರ ಇದೀವಿ. ಮಾತುಕತೆ ಸದ್ಯಕ್ಕೆ ಆಗತಕ್ಕಂತ ಒಂದು ಸಂದೇಶ ಇಲ್ಲ. ಸ್ಪಷ್ಟವಾಗಿ ಹೇಳಿದೆ, ನೀವು ಕ್ರಮ ತಗೊಳ್ಳೋ ತನಕ ನಾವು ಮಾತಾಡಲ್ಲ ಅಂತ. ಆ ರೀತಿಯಾದಂತ ಒಂದು ಶಾಂತಿಯ ವಾತಾವರಣವನ್ನ ಸೃಷ್ಟಿ ಮಾಡಿಲ್ಲ ಪಾಕಿಸ್ತಾನ. ಇನ್ಫ್ಯಾಕ್ಟ್ ಮಾಡಿದಾಗ ನೋಡ್ಬೇಕಾಗ್ತದೆ. ಇನ್ಫ್ಯಾಕ್ಟ್ ಪ್ರೊಫೆಸರ್, ಇನ್ನೊಂದು ಅಂಶ ನಾವಿಲ್ಲಿ ಚರ್ಚೆ ಮಾಡಲೇಬೇಕಾಗಿರೋದು, ಕಳೆದ ಒಂದು ಅಥವಾ ಎರಡು ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಾಧ್ಯಮದಿಂದ ಒಂದಿಷ್ಟು ಪ್ರಶ್ನೆಯ ಉದ್ಭವ ಆಗಿದೆ, ಎದ್ದಿದೆ. ಏನದು? ಭಾರತದ ವಿದೇಶಾಂಗ ಮಂತ್ರಾಲಯ ಇರಬಹುದು, ಬೇರೆ ಬೇರೆ ವಕ್ತಾರರು ಇರಬಹುದು, 250-300 ಜನನ್ನ ನಾವು ಕೊಂದಿದೀವಿ ಉಗ್ರರನ್ನ ಅಂತ. ಇನ್ಫ್ಯಾಕ್ಟ್ ಆ ಎಂಇಎ ಸ್ಟೇಟ್ಮೆಂಟ್ ಏನ್ ಬಂತು ಫಸ್ಟ್ ಮೊದಲನೇ ದಿನ, ಅದರಲ್ಲಿ ಹೇಳುತ್ತೆ ಅ ಲಾರ್ಜ್ ನಂಬರ್ ಆಫ್ ಟೆರರಿಸ್ಟ್ ಅಂತ ಹೇಳ್ತಾರೆ. ಇವತ್ತು ಅಂತಾರಾಷ್ಟ್ರೀಯ ಮಾಧ್ಯಮ ಕೇಳ್ತಾ ಇರುವ ಪ್ರಶ್ನೆ, ಎಲ್ಲಿದ್ದಾರೆ, ಎಲ್ಲೂ ಸತ್ತು ಹೋಗಿದ್ದಾರೆ ಅಂತ. ಯಾಕಂದ್ರೆ ಹಲವಾರು ಈ ಮಾಧ್ಯಮಗಳ ವರದಿಗಾರರು ಅಲ್ಲಿ ಹೋಗಿದ್ದಾರೆ ಪಾಕಿಸ್ತಾನದಲ್ಲಿ. ಅವ್ರು ಹೇಳ್ತಾ ಇದಾರೆ, ನಾವಿಲ್ಲಿ ಸ್ಥಳೀಯರ ಹತ್ರ ಮಾತಾಡಿದಾಗ ಯಾವುದೇ ಪ್ರಾಣಹಾನಿಯಾಗಿರುವ ಒಂದು ಎವಿಡೆನ್ಸ್ ಆಗ್ಲಿ, ಐ ವಿಟ್ನೆಸಸ್ ಯಾರೂ ಇಲ್ಲ. ನಮಗ್ ಕಂಡು ಬಂದಿರೋದು ಒಂದಿಷ್ಟು ವೇಕೆಂಟ್ ಏರಿಯಾ ಅಲ್ಲಿ, ಹಿಲಿ ಏರಿಯಾ ಅಲ್ಲಿ ಬಾಂಬ್ ಬಿದ್ದಿದೆ, ಒಂದಿಷ್ಟು ಮರಗಳು ಉರುಳಿದವೆ ಅಂತ. ಹಾಗಾದ್ರೆ ಇವಾಗ ಭಾರತಕ್ಕೆ ಎವಿಡೆನ್ಸ್ ಏನಿದೆ ಅದ್ರ ಹತ್ರ, ಅಂದ್ರೆ ಪ್ರಿಸಿಷನ್ ಗೈಡೆಡ್ ಮಿಸೈಲ್ಸ್ ಅಂತ ಹೇಳಿದಾಗ ಅದಕ್ಕೆ ಒಂದಿಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಇರುತ್ತೆ, ಕ್ಯಾಮೆರಾ ಎವಿಡೆನ್ಸ್ ಇರಬಹುದು, ಸಿಗ್ನಲ್ ಎವಿಡೆನ್ಸ್ ಇರಬಹುದು, ಬೇರೆ ಬೇರೆ ರೀತಿ. ಮುರಳಿ ಅವರು ಬಹುಶಃ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಲಿಕ್ಕೆ ಎಕ್ವಿಪ್ಡ್ ಆಗಿರ್ತಾರೆ. ಅದನ್ನ ರಿಲೀಸ್ ಮಾಡೋ ಕಾಲ ಬಂದಿದೆಯಾ ಅಂತ ಪ್ರಶ್ನೆ ಉದ್ಭವತ್ತೆ. ಎಡ್ವೈಸ್ ಮಾರ್ಷಲ್, ಇಸ್ ಇಟ್ ಟೈಮ್ ನೌ? ಯಾಕಂದ್ರೆ ಒಂದಿಷ್ಟು ಪ್ರಶ್ನೆಗಳೇ ಉದ್ಭವ ಆಗಿದೆ, ಎದ್ದಿದಾವೆ. ಏನ್ ಡ್ಯಾಮೇಜ್ ಮಾಡಿದೀವಿ ನಾವು ಹಾಗಾದ್ರೆ ಬಾಲಾಕೋಟ್ ಅಲ್ಲಿ ನಮ್ಮ ಬಾಂಬಿಂಗ್ ಇಂದ ಅಂತ ಇಂಟರ್ನ್ಯಾಷನಲ್ ಮೀಡಿಯಾ ಕೂಡ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದಾವೆ. ಇಸ್ ಇಟ್ ಟೈಮ್ ನಾವು ಇಂಡಿಯಾ ರಿಲೀಸಸ್ ಎನಿ ಎವಿಡೆನ್ಸ್ ಅಂತ, ಅಥವಾ ಒಂದು ಸೂಕ್ತ ಕಾಲಘಟ್ಟದಲ್ಲಿ ಯಾವ್ದಾದ್ರು ಒಂದು ಇಂಟರ್ನ್ಯಾಷನಲ್ ಫೋರಂ ಅಲ್ಲಿ ಇರಬಹುದು ಅಥವಾ ಬೈಲಾಟ್ರಲ್ ಟಾಕ್ಸ್ ಏನಾದ್ರು ಆದ್ರೆ ಅವಾಗ ರಿಲೀಸ್ ಮಾಡೋದು ಬೆಟರ್ ಅನ್ಸುತ್ತ? ನೋಡಿ, ಇದನ್ನ ಇನ್ಫಾರ್ಮೇಶನ್ ನಾವು ಯಾವ ತರ ಸಂಗ್ರಹ ಮಾಡಿದೀವಿ ಅಂತ ಮತ್ತೆ ಹೇಳ್ತಿದ್ದೆ. ವಿರಾ 2000 3 ಗಂಟೆಗಳಲ್ಲಿ ಹೋದಾಗ ಅವರು ಪೈಲಟ್ಸ್ ಅವರು ಪರೇ ದೇ ನ್ಯಾವಿಗೇಟೆಡ್ ಏರ್ಕ್ರಾಫ್ಟ್ ಥ್ರೂ ಹೆಡ್ ಅಪ್ ಡಿಸ್ಪ್ಲೇ ಅಂಡ್ ಹೆಡ್ ಡೌನ್ ಡಿಸ್ಪ್ಲೇ. ಅವ್ರಿಗೆ ಏನು ಇದರಲ್ಲಿ ತೆರೆ ಕಾಣಿಸ್ತಾ ಇರಲಿಲ್ಲ, ಟಾರ್ಗೆಟ್ ಕಾಣಿಸ್ತಾ ಇರಲಿಲ್ಲ, ಅಷ್ಟೊತ್ತಿಗೆ ಫ್ರೀಡಮ್ ಅಂತ ಹೇಳಿ ಏನು ಕಾಣಿಸ್ತಾ ಇಲ್ಲ. ಸೊ ಅವರು ರಿಲೇಡ್ ಅಂದ್ರೆ ಇನ್ಸ್ಟ್ರೂಮೆಂಟ್, ಆಮೇಲೆ ಫಸ್ಟ್ ಎಚ್ ಯು ಡಿ ಅಂದ್ರೆ ಹೆಡ್ ಅಪ್ ಡಿಸ್ಪ್ಲೇಗೆ ಒಂದು ಕ್ಯಾಮ್ರಾನು ಫಿಟ್ ಆಗಿದೆ ವಿರಾ 2000 ಅಲ್ಲಿ. ಅಂದ್ರೆ ಅವರು ಸ್ಟೋರ್ಸ್ ರಿಲೀಸ್ ಮಾಡಲ್ಲ, ಸ್ಟೋರ್ಸ್ ಎಲ್ಲಿದ್ದಿತ್ತು, ಅದು ಯಾವ ತರ ಡಿಸ್ಟ್ರಾಯ್ ಆಯ್ತು ಅನ್ನೋದನ್ನ ಒಂದು 15-20 seconds ಅಲ್ಲಿ ಹಡ್ ಕ್ಯಾಮ್ರಾ ಅದನ್ನ ಅದನ್ನ ನಾವು ಬಂದು ಅದನ್ನ ಕಂಪ್ಲೀಟ್ ಆಗಿ ಅದನ್ನ ಡೌನ್ಲೋಡ್ ಮಾಡಿ ಅದರದ್ದು ಅದನ್ನ ನಾವು ಯೂಸ್ ಮಾಡ್ತೀವಿ ನಮ್ಮ ಡಿಬ್ರೀಫಿಂಗ್. ಇದು ಇದು ಎವ್ರಿಡೇ ವರ್ಕ್, ಇದು ಎವ್ರಿಡೇ ವರ್ಕ್ ಫಾರ್ ವಿರಾ 2000 ದ ಪೈಲಟ್.
ಈ ಇನ್ಫಾರ್ಮೇಶನ್ ಏನಿದೆ ಇದು ದಿಸ್ ಇಸ್ ಅ ಕ್ಲಾಸಿಫೈಡ್ ಇನ್ಫಾರ್ಮೇಶನ್. ನಾವು ಪಾಕಿಸ್ತಾನಕ್ಕೆ ಕೊಡುವಂತಹ ಯಾವ ರಿಕ್ವೈರ್ಮೆಂಟ್ ಇಲ್ಲ. ಈಗ ಒಂದ್ ಸಮಯ ಪಾಕಿಸ್ತಾನ ಇಲ್ಲ ಇಲ್ಲ ನಿಮಗೇನ್ ಬಂದೇ ಇಲ್ಲ ಹೊರದಿಲ್ಲ ಅಂತಂದ್ರೆ ಬಹಳ ಸಂತೋಷ, ಹೊರದಿಲ್ಲ ಬೇಡ. ಯಾಕೆಂದ್ರೆ ಆ ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಆಫ್ ಡಿಸ್ಟ್ರಕ್ಷನ್ ಆಫ್ ದ ಟಾರ್ಗೆಟ್ ಇಸ್ ಅವೈಲೇಬಲ್ ಇನ್ ದ ಫಾರ್ಮ್ ಆಫ್ ದ ಹಾರ್ಡ್ ಕ್ಯಾಮರಾ ಇದು ಅಪ್ಲೋಡ್ ಎಲ್ಲ ಫುಲ್ ಡೀಟೇಲ್ಸ್. ಆಮೇಲೆ ಇನ್ನೊಂದು ವಿಷಯ, ಈಗ 200 ಅಂತ ಹೇಳಿದ್ರಲ್ಲ ಅದನ್ನ ಕೌಂಟ್ ಮಾಡಕ್ ಸಾಧ್ಯವೇ ಇಲ್ಲ. ಒಂದು ಏರ್ಕ್ರಾಫ್ಟ್ ಒಂದು ಅಟ್ಯಾಕ್ ಮಾಡಿದಾಗ ಅವ್ರು ಯಾರು ಇದನ್ನ ಇವರು ಭಯೋತ್ಪಾದಕರು ಆ ಬಿಲ್ಡಿಂಗ್ ಇಂದ ಹೊರಗೆ ಓಡೋದ್ರೆ ಅವ್ರ ಇದನ್ನ ಕಂಪ್ಲೀಟ್ ಸಿಲಿಂಡರ್ ಒಂದು ಚಿಕ್ಕ ರೆಡ್ ಸಿಲಿಂಡರ್ ತರ ಕಾಣಿಸುತ್ತೆ ಹೊರತು ಇದನ್ನ ಗೊತ್ತಾಗಲ್ಲ ನಿಧಾನವೋ ಇಲ್ಲೋ ಅಂತ. ಅದರಿಂದ ಕಂಜೆಕ್ಚರ್. ಇವತ್ತು ನನ್ನ ಡಿಸ್ಟ್ರಾಯ್ಡ್ ಟೆರರಿಸ್ಟ್ ಟ್ರೈನಿಂಗ್ ಕ್ಯಾಂಪ್ ಕಮಾಂಡ್ ಕಂಟ್ರೋಲ್ ಸೆಂಟರ್ ಅಟ್ ಬಾಲಾಕೋ ಅದರಲ್ಲಿ ಇಷ್ಟು ಜನ ಇದ್ರು ಅವರು ಸತ್ತರು. ಇಷ್ಟು ಜನ ಇದ್ರು ಅನ್ನೋದು ಇಟ್ ಇಸ್ ಅ ಕ್ರೆಡಿಬಲ್ ಇಂಟೆಲಿಜೆನ್ಸ್, ಕ್ರೆಡಿಬಲ್ ಇಂಟೆಲಿಜೆನ್ಸ್ ನಾಟ್ ಕನ್ಫರ್ಮ್ ಇಟ್ ಇಸ್ ನಾಟ್ ಅದೇ ಇಟ್ ಇಸ್ ಕನ್ಫರ್ಮ್ ಬೈ ನ್ಯಾಷನಲ್ ಇದು ಇಂಟೆಲಿಜೆನ್ಸ್ ಏಜೆನ್ಸಿ, ಇಟ್ ಇಸ್ ಕನ್ಫರ್ಮ್ ಬೈ ದ ಗ್ರೌಂಡ್ ಇಂಟೆಲಿಜೆನ್ಸ್ ಸ್ಯಾಟಲೈಟ್ ನೆಟ್ವರ್ಕ್. ಆಮೇಲೆ ನಮ್ದು ಮೋಸ್ಟ್ ಇಂಪಾರ್ಟೆಂಟ್ ಆಫ್ ಆಲ್ ಅವರ್ ಓನ್ ಇದು UAV ಇರೋ ಪಿಕ್ಚರ್ ವಿಚ್ ವಿ ಹ್ಯಾವ್ ಟೇಕನ್ ಇರೋ ಸ್ಟ್ಯಾಂಡ್ ಆಫ್ ಪಿಕ್ಚರ್. ಈಗ ನಾವು ಯಾರಿಗೂ ಏನೇನು ಸಮರ್ಥನೆ ಕೊಡೋದಕ್ಕಾಗಿಲ್ಲ. ನಾವು 300 ಕೊಟ್ವಿ 200 ಸಾಯಿಸಿದ್ವಿ ಹಂಗ್ ಮಾಡಿದ್ವಿ ಹಿಂಗ್ ಮಾಡಿದ್ವಿ ಅಂತ. ದ ಫ್ಯಾಕ್ಟ್ ಆಫ್ ದ ಮ್ಯಾಟರ್ ಇಸ್ ದ ಟಾರ್ಗೆಟ್ ಅಸೈಂಡ್ ಆಗ್ ಡಿಸ್ಟ್ರಾಯ್ ಅದರ ಕೆಲಸ ಮುಗಿದೋದಲ್ಲಿ ರೇಸ್ ಟು ದ ಗ್ರೌಂಡ್. ಸೊ ಈಗ ಅದರಲ್ಲಿ 200 ಸತ್ರು 300 ಜನ ಸತ್ರು ದಟ್ ಇಸ್ ಜಸ್ಟ್ ಮ್ಯಾಟರ್ ಆಫ್ ಇದು ಸಿಮೆಂಟಿಕ್ ಅದರ ಮಾಡಬಹುದು. ಓಕೆ ಅಡ್ವೈಸ್ ಮಾರ್ಷಲ್, ಓಕೆ ಓಕೆ ಐ ವಿಲ್ ಕಮ್ ಬ್ಯಾಕ್ ಟು ಯು. ಹೆಗಡೆ ಅವರೇ, ಪ್ರಶ್ನೆ ಉದ್ಭವ ಆಗಿರೋದ್ರಿಂದ ಇಂಟರ್ನ್ಯಾಷನಲ್ ಫೋರಂ ಅಲ್ಲಿ ಇಂಡಿಯಾ ರಿಲೀಸ್ ಮಾಡ್ಬೇಕಾ ತನ್ನ ಕ್ಲೇಮ್ ನ ಜಸ್ಟಿಫೈ ಮಾಡ್ಕೊಳ್ಳಿಕ್ಕೆ ಅನ್ನೋದು ಒಂದ್ ಪ್ರಶ್ನೆ. ಮುರಳಿ ಅವರು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದಾರೆ, ವಿ ಡೋಂಟ್ ನೀಡ್ ಟು, ನಾವು ರಿಲೀಸ್ ಮಾಡೋ ಅವಶ್ಯಕತೆ ಇಲ್ಲ, ನಮ್ಮ ಇಂಟೆಂಟ್ ಏನಿತ್ತು ನಾವು ಮಾಡಿದೀವಿ ಅದನ್ನ, ನಮ್ಗೆ LOC ಕ್ರಾಸ್ ಮಾಡೋಗಿ ಟೆರರಿಸ್ಟ್ ಕ್ಯಾಂಪ್ ಗಳನ್ನ ನಾಶ ಮಾಡೋದು ನಮ್ಮ ಇಂಟೆಂಟು, ನಾವು ಮಾಡಿದೀವಿ. 200-300 ಅಂತ ಸರ್ಕಾರ ಹೇಳಿಲ್ಲ, ಬೇರೆ ಯಾರು ಹೇಳಿರೋದು, ನಮಗೂ ಆ ಕೌಂಟ್ ಅಲ್ಲಿ ಏನು ಇಂಟ್ರೆಸ್ಟ್ ಇಲ್ಲ. ಹ್ಯೂಮನ್ ಇಂಟೆಲ್ ಹೇಳುತ್ತೆ ಸುಮಾರು ಜನ ಅಲ್ಲಿ ಸತ್ತಿದ್ದಾರೆ ಅಂತ. ಅಷ್ಟಕ್ಕೆ ನಿಲ್ಬೇಕಾ ಇಲ್ಲ ನಿಜವಾಗ್ಲೂ ಪಾಕಿಸ್ತಾನಕ್ಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಪಾಕಿಸ್ತಾನಕ್ಕೆ ಇನ್ನೊಂದು ಬಾರಿ ಮುಖಭಂಗ ಮಾಡ್ಬೇಕಾ? ನೋಡಿ, ಸರ್ಜಿಕಲ್ ಸ್ಟ್ರೈಕ್ ಆಗಿಲ್ಲ ಅಂತ ಪಾಕಿಸ್ತಾನದವ್ರು ಕೆಲವರು ಹೇಳಿದ್ರು, ಆಮೇಲೆ ವಿಡಿಯೋ ರಿಲೀಸ್ ಆಯ್ತು ಲೇಟರ್ ಆನ್. ಇವಾಗ್ಲೂ ಹಂಗೆ ಮಾಡ್ಬೇಕಾ? ಯಾಕಂದ್ರೆ ನೀವು ಟ್ವಿಟರ್ ಅಲ್ಲಿ ಇರ್ಬೋದು, ಬೇರೆ ಬೇರೆ ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನ್ ಅನಲಿಸ್ಟ್ ಇದಾರೆ, ಡಿಫೆನ್ಸ್ ಅನಲಿಸ್ಟ್, ಸ್ಯಾಟಲೈಟ್ ಇಮೇಜಸ್ ನ ರಿಲೀಸ್ ಮಾಡಿದ್ದಾರೆ. ನೋಡಿ, ಸ್ಯಾಟಲೈಟ್ ಇಮೇಜಸ್ ತೋರಿಸ್ತಾ ಇರೋದು ಬರೀ ದಿಸ್ ಡಿಸ್ಟರ್ಬೆನ್ಸ್ ಇನ್ ದ ಗ್ರೀನ್ ಕವರ್ ಮಾತ್ರ, ಅಂದ್ರೆ ಬಾಂಬ್ ಬರೀ ಎಲ್ಲೋ ಹಿಲಿ ಏರಿಯಾಲ್ಲಿ ಬಿದ್ದಿದೆ ಅಂತ ಕೆಲವರು ಕೇಳ್ತಾ ಇದಾರೆ. ಹಾಗಾದ್ರೆ ಇಂಡಿಯಾ ಏನ್ ರಿಲೀಸ್ ಮಾಡುತ್ತೆ ಅದಕ್ಕೆ ಪ್ರತ್ಯುತ್ತರವಾಗಿ ಅಂತ? ನೋಡಿ, ಇದ್ರ ಹಿಂದ್ಗಡೆ ಒಂದು ದೊಡ್ಡ ಲಾಬಿ ಇದೆ ಅಂತ ನನ್ಗನ್ಸುತ್ತೆ. ಈ ಪ್ರಶ್ನೆಗಳನ್ನ ಕೇಳ್ತಾ ಇರತಕ್ಕಂಥವ್ರಿಗೆ ಯಾವುದೇ ಒಂದು ಬಾಧ್ಯತೆಗಳಿಲ್ಲ, ಅವ್ರಿಗೆ ಯಾವುದೇ ಒಂದು ಕರ್ತವ್ಯಗಳು ಇಲ್ಲ, ಪ್ರಶ್ನೆಯನ್ನು ಕೇಳಬೇಕು ಅನ್ನೋದಕ್ಕಾಗಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಆಸ್ ಎ ಸೌರಿನ್ ಸ್ಟೇಟ್ ನಾವು ಯಾರಿಗೂ ಕೂಡ ಈ ಒಂದು ಮಾಹಿತಿಗಳನ್ನು ಕೊಡುವ ಅವಶ್ಯಕತೆ ಇಲ್ಲ. ಇದೆಲ್ಲ ಮಿಲಿಟರಿ ಸೀಕ್ರೆಟ್ಸ್ಗಳು, ಹಾಗಾಗಿ ಸರ್ಕಾರ ಇದನ್ನ ತನಗೆ ಬೇಕಾದಾಗ ರಿಲೀಸ್ ಮಾಡಬಹುದೇ ಬಿಟ್ರೆ ಯಾರು ಕೇಳ್ತಾ ಇದ್ದಾರೆ ಅನ್ನುವಂತ ಕಾರಣಕ್ಕಾಗಿ ಇದನ್ನು ರಿಲೀಸ್ ಮಾಡುವಂತಹ ಅವಶ್ಯಕತೆ ಇಲ್ಲ, ಮೊದಲನೇದು. ಎರಡನೇದು, ಅಲ್ಲಿ ಘಟನೆ ನಡೆದಿತ್ತೋ ಇಲ್ಲವೋ ಅನ್ನುವಂತಹ ಪ್ರಶ್ನೆಗೆ ಪಾಕಿಸ್ತಾನದವರೇ ಉತ್ತರ ಕೊಟ್ಟಿದ್ದಾರೆ. ಅಲ್ಲಿ ಬಂದಿದ್ದು ಹೌದು, ಅಲ್ಲಿ ಬಾಂಬ್ಗಳು ಆಗಿರುವಂತದ್ದು ಹೌದು ಅನ್ನುವ ಅಷ್ಟರ ಮಟ್ಟಿಗೆ ಅವರು ಒಪ್ಕೊಂಡಿದ್ದಾರೆ. ಆದ್ರೆ ಹ್ಯೂಮನ್ ಲೈಫ್ ಲಾಸ್ ಆಯ್ತೋ ಅಥವಾ ಇಲ್ವೋ ಅನ್ನೋದ್ರ ಬಗ್ಗೆ ಅವರು ಹೇಳಿಲ್ಲ, ಅಧಿಕೃತವಾಗಿ ಹೇಳಿಲ್ಲ ಎಲ್ಲೋನೂ. ಪಾಕಿಸ್ತಾನದ ಪ್ರಧಾನಿ ಆಗಿರ್ಬೋದು ಅಥವಾ ಅವ್ರ ವಿದೇಶಾಂಗ ಮಂತ್ರಿಗಳಾಗಿರ್ಬೋದು, ಯಾರನ್ನು ಅಧಿಕೃತವಾಗಿ ಇಷ್ಟು ಜನ ಸತ್ರು ಅಥವಾ ಸಾಯಲಿಲ್ಲ ಅನ್ನೋದ್ರ ಬಗ್ಗೆ ಏನ್ ಹೇಳಿಲ್ಲ. ಅಟ್ಯಾಕ್ ನಡೆದಿದೆ, ಒಂದೇ ಲೈನ್ ಬಂದಿದ್ದು ಅವರ ISPR ಇಂದ ಪೇಲೋಡ್ ನ ಹಿಲಿ ಏರಿಯಾ ಡ್ರಾಪ್ ಮಾಡಿ ಹೋಗಿದ್ದಾರೆ ಅಂತ ಹೇಳಿದಾರೆ ಅವರು. ಅದರಿಂದ ಸಾವು ನೋವುಗಳು ಎಷ್ಟಾಯ್ತು ಅನ್ನೋದನ್ನ ಅವರನ್ನು ಹೇಳಿಲ್ಲ. ಹಾಗಾಗಿ ಈ ಸಾವು ನೋವುಗಳು ಎಷ್ಟಾಯ್ತು ಅನ್ನುವಂಥದ್ದು ಚರ್ಚೆಯ ವಿಷಯವೇ ಅಲ್ಲ. ಭಾರತ ಸರಿಯಾದಂತಹ ಒಂದು ಕ್ರಮವನ್ನ ತೆಗೆದುಕೊಳ್ತೋ ಇಲ್ವೋ, ಅದರಿಂದ ಪಾಕಿಸ್ತಾನ ಅದಕ್ಕೆ ರೆಸ್ಪಾಂಡ್ ಮಾಡ್ತೋ ಇಲ್ವೋ, ಯಾಕೆ ರೆಸ್ಪಾಂಡ್ ಮಾಡ್ತೋ ಹಾಗಾದ್ರೆ, ಈ ಪ್ರಶ್ನೆಗಳು ಬರುತ್ತೆ. ಪಾಕಿಸ್ತಾನ ಸುಮ್ಸುಮ್ಮನೆ ಅವ್ರನ್ನ F-16 ಯಾಕೆ ಕಳ್ಸತ್ತೆ? ಅಲ್ಲಿ ಏನೋ ಆಗಿದೆ, ಆ ಕಾರಣಕ್ಕಾಗಿ ಅಲ್ಲಿ ಪಬ್ಲಿಕ್ ಒಪಿನಿಯನ್ ಕ್ರಿಯೇಟ್ ಆಗಿದೆ. ಪಾಕಿಸ್ತಾನವನ್ನ ಅಲ್ಲಿಯ ಪ್ರಜೆಗಳನ್ನೇ ಹಿಡ್ಕೊಂಡು ಜಾಡಿಸ್ತಾ ಇದ್ದಾರೆ ಇವತ್ತು, ನೀವೇನ್ ಮಾಡಿದ್ರಿ ಅಂತ. ಇನ್ಫ್ಯಾಕ್ಟ್ ಹಾಗಾಗಿ ಇದಕ್ಕೆ ನಾವು ಯಾವುದೇ ಉತ್ತರಗಳನ್ನ ಕೊಡ್ತಕ್ಕಂತಹ ಅವಶ್ಯಕತೆ ಇಲ್ಲ ಈ ಸಂದರ್ಭದಲ್ಲಿ. ಸಂದರ್ಭ ಬಂದಾವಾಗ ನಾವು ನೋಡೋಣ ಅದನ್ನ. ಇವೆಲ್ಲ ಮಿಲಿಟರಿ ಸೀಕ್ರೆಟ್ಸ್. ಮೂರು ದೇಶಗಳು ಯುನೈಟೆಡ್ ಸ್ಟೇಟ್ಸ್ ಯುನೈಟೆಡ್ ನೇಷನ್ ನ ಪರ್ಮನೆಂಟ್ ಮೆಂಬರ್ಸ್ ಏನಿದ್ದಾರೆ ಅವರು ಒಂದು ಮೋಷನ್ ಮೂವ್ ಮಾಡಿದ್ದಾರೆ. ಜೈಷ್ ಎ ಮೊಹಮ್ಮದ್ ಅಂದ್ರೆ ಈ ಒಂದು ಆತಂಕವಾದಿ ಸಂಘಟನೆ ಏನಿದೆ ಪುಲ್ವಾಮಾ ಅಟ್ಯಾಕ್ಗೆ ಏನ್ ಕ್ಲೇಮ್ ಮಾಡಿದ್ದಾರೆ ರೆಸ್ಪಾನ್ಸಿಬಿಲಿಟಿ ಅವ್ರನ್ನ, ಅದರ ಮುಖ್ಯಸ್ಥರಾದ ಮಸೂದ್ ಅಜರ್ ಇವ್ರನ್ನೆಲ್ಲ ಆತಂಕವಾದಿಗಳು ಅಂತ ಘೋಷಣೆ ಮಾಡಿ ಹಾಗೇನೆ ಇವರಿಗೆ ದೇಶ ಬಿಟ್ಟು ಹೋಗ್ದಿರೋ ಹಂಗೆ ನೋಡಿಕೊಂಡು, ಮತ್ತೆ ಅವರ ಅಕೌಂಟ್ಗಳೇನಿದೆ ಯಾವುದೇ ಒಂದು ಆತಂಕವಾದಿ ಹಮಲಾ ಆಗ್ಬೇಕಂದ್ರೆ ಅದಕ್ಕೆ ದುಡ್ಡು ಬೇಕಾಗತ್ತೆ, 350-250 KG RDX ನೀವು ತರಬೇಕಂದ್ರೆ ದುಡ್ಡು ಬೇಕಾಗತ್ತೆ. ಸೊ ಅವ್ರ ಅಕೌಂಟ್ಗಳನ್ನೆಲ್ಲ ಫ್ರೀಸ್ ಮಾಡಬೇಕು
ಅಂತ ಯುನೈಟೆಡ್ ನೇಷನ್ಸ್ಗೆ ಬರೆದಿದ್ದಾರೆ, ಅದರ ಸಜೆಷನ್ ಹೋಗಿದೆ. ಯಾರು ಅದನ್ನ ಅಪೋಸ್ ಮಾಡದಿದ್ರೆ ಮಾರ್ಚ್ 12 ಅದು ಅಫಿಷಿಯಲ್ ಆಗುತ್ತೆ. ಮಾರ್ಚ್ 12 ಮಧ್ಯಾಹ್ನ ತನಕ ಟೈಮ್ ಇದೆ ಯಾರಿಗಾರು ಅಪೋಸ್ ಮಾಡಕ್ಕೆ, ಅದರಲ್ಲೂ ಯಾರು ವೀಟೋ ಮಾಡ್ಬೇಕಂತಿದ್ರೆ ಅಲ್ಲಿ ತನಕ ಟೈಮ್ ಇದೆ. ಏರ್ ಮಾರ್ಷಲ್, ನಿಮ್ಮ ಹತ್ರ ಕ್ವಿಕ್ ಆಗಿ ಬರ್ತೀನಿ ನಾನು. ಸತತವಾಗಿ ಅಪೋಸ್ ಮಾಡಿರೋದು ಈ ರೀತಿಯ ಒಂದು ಪ್ರಪೋಸಲ್ನ ಚೈನಾ, ಈ ಬಾರಿ ಕೂಡ ಅಪೋಸ್ ಮಾಡುವ ಸಾಧ್ಯತೆ ಇದೆಯಾ? ಯಾಕಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ತುಂಬಾನೇ ಪ್ರೆಷರ್ ಇದೆ ಎಲ್ಲಾ ದೇಶಗಳ ಮೇಲೆ. ಚೈನಾ ಇದಿಷ್ಟು ಮಧ್ಯ ಕೂಡ ಅಪೋಸ್ ಮಾಡಬಹುದು ಅನ್ಸತ್ತಾ ಈ ಒಂದು ಪ್ರಪೋಸಲ್ನ? ಯಾಕಂದ್ರೆ ಮಾಡ್ಬೇಕಂದ್ರೆ ಅವರೊಬ್ಬರಿಗೆ ಸಾಧ್ಯತೆ ಇರೋದು. ಇವಾಗ ಚೈನಾ ಹೌದು ನಿಜ, ಚೈನಾ ಅಪೋಸ್ ಮಾಡೋ ಸಾಧ್ಯತೆ ಖಂಡಿತ ಇದೆ. ಆದರೆ ಒಂದು ವಿಷಯಕ್ಕೆ ನಾವು ಗಮನ ಕೊಡಬೇಕು. ಯುನೈಟೆಡ್ ನೇಷನ್ಸ್ ಸೆಕ್ಯೂರಿಟಿ ಕೌನ್ಸಿಲ್ದು ಇದನ್ನ ನೇತೃತ್ವವನ್ನು ಫ್ರಾನ್ಸ್ ಇಸ್ ಟೇಕಿಂಗ್ ಓವರ್. ಫ್ರಾನ್ಸ್ UK ಪರ್ಮನೆಂಟ್ ಮೆಂಬರ್ಸ್ ಆಫ್ ಯುನೈಟೆಡ್ ಸ್ಟೇಟ್ಸ್ ಸೆಕ್ಯೂರಿಟಿ ಕೌನ್ಸಿಲ್ ಅವರು ನಮ್ಮ ಪರವಾಗಿ ವಾದ ಮಾಡಿ ಅದನ್ನ ಇದು ಚೈನಾ ಪ್ರಪೋಸಲ್ ನ ವೇಟೋ ಮಾಡಿ ನಮಗೆ ಒಂದು ಪರ್ಮನೆಂಟ್ ಮೆಂಬರ್ಶಿಪ್ ಇದನ್ನ ನಮ್ಮ ದೇಶ ಅದರ ಇದನ್ನ ಅದನ್ನ ಈ ವಿಷಯವಾಗಿ ಯೋಚನೆ ಮಾಡಿ ಮುಂದೆ ಕೆಲಸ ಮಾಡಬೇಕು ಅಂತ ನಿರ್ಣಯ ಮಾಡೋ ತರ ಕಾಣಿಸ್ತಾ ಇದೆ. ಆದರೆ ಚೈನಾ ಅಪೋಸ್ ಮಾಡುವಂತೂ ನಿಜ, ಅದರಲ್ಲಿ ಡೌಟ್ ಇಲ್ಲ. $60 billion ಇಸ್ ಸ್ಟಕ್ ಅವ್ರದ್ದು ಇನ್ವೆಸ್ಟ್ಮೆಂಟ್ ಇನ್ ದ ಚೈನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್. ಆಮೇಲೆ ಇವ್ರನ್ನ ಪಾಕಿಸ್ತಾನ ಇಟ್ ಲುಕ್ಸ್ ಅಟ್ ಚೈನಾ ಆಸ್ ಅ ಫೇವರೇಟ್. ಅವರೇನು ಚೈನಾ ಇದಾರೆ, ಅವ್ರು ಯಾವಾಗ್ಲೂ ನಮ್ಮ ಬೆಂಬಲ $20 billion ಲೋನ್ ಕೊಡ್ತಾರೆ, ನಮ್ಮ ದೇಶನ ಬಂದು ಅಭಿವೃದ್ಧಿ ಮಾಡ್ತಾರೆ. ಸರಿ, ನಾವ್ ಹಾಗಿದ್ರು 5,000 square kilometers ಕೊಟ್ಬಿಟ್ಟಿದೀವಲ್ಲ ಇದು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಲ್ಲಿ. ಸೊ ಅವರು ಯುನೋ ಬಿಹೈಂಡ್ ಅಸ್, ಈ ಒಂದು ಭ್ರಮೆಯಲ್ಲಿ ಪಾಕಿಸ್ತಾನ ಇದೆ. ಆದ್ರೆ ಇದನ್ನ ನಾವು ಸರಿಯಾಗಿ ಚೆಕ್ ಮೇಟ್ ಮಾಡಿದ್ರೆ UN ಇದರಲ್ಲಿ ಸೆಕ್ಯೂರಿಟಿ ಕೌನ್ಸಿಲ್ ನಲ್ಲಿ ಚೈನಾ ತಾನಾಗ ತಾನೇ ಹಾದಿಗೆ ಬರುತ್ತೆ. ಆಮೇಲೆ ಪಾಕಿಸ್ತಾನ ಇವೆಲ್ಲ ಈ ತರ ಎಲ್ಲ ಚೇಷ್ಟೆ ಮಾಡೋದು ನಿಲ್ಸತ್ತೆ. ಓಕೆ, ಹೇಗಿದೆ ಅವರೇ, ಸಾಧ್ಯತೆ ಇದೆಯಾ? ಮೂರು ದೊಡ್ಡ ರಾಷ್ಟ್ರಗಳು ಅವರೇ ಮೂವ್ ಮಾಡಿದ್ದಾರೆ ಈ ಮೋಷನ್ ನ. ಒಬ್ವಿಯಸ್ಲಿ ರಷ್ಯಾ ವಿಲ್ ಆಲ್ಸೋ ಬ್ಯಾಕ್ ಇಂಡಿಯಾ. ಇದನ್ನ ಯಾರು ವೀಟೋ ಮಾಡೋ ಸಾಧ್ಯತೆ ಇದ್ರೆ ಚೈನಾ ಮಾತ್ರ. ಅವರು ಸತತವಾಗಿ ಹೇಳ್ತಾ ಇದಾರೆ, ಇಲ್ಲ ನಮ್ದೇ ಪ್ಯಾರಾಮೀಟರ್ಸ್ ಇದೆ, ಹೇಳಿದ್ದನ್ನೇ ಹೇಳ್ತಾ ಇದಾರೆ ಅವರು. ಇವಾಗ ಇಷ್ಟು ಪ್ರೆಷರ್ ಇರಬೇಕಾದ್ರೆ ಜಾಗತಿಕ ಮಟ್ಟದಲ್ಲಿ ಪ್ರತಿಯೊಂದು ದೇಶ ಗುರುತಿಸಿದೆ, ಇದು ಬಂದಿದ್ದು ಈ ಅಟ್ಯಾಕ್ ನಡೆದಿದ್ದು ಪಾಕಿಸ್ತಾನ್ ಸಪೋರ್ಟ್ ಇಂದ, ಜೈಷ್ ಸಪೋರ್ಟ್ ಇಂದ ಅಂತ. ಜೈಷ್ ನ ಜೈಷ್ ಎ ಮೊಹಮ್ಮದ್ ಮತ್ತೆ ಮಸೂದ್ ಅಜರ್ ನ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಅವಾಗ ಈಗ ಒಂದನ್ನ ಅದನ್ನು ತಾವು ತುಂಬಾ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಕಳೆದ 14 ನಂತರ, ಪುಲ್ವಾಮಾ ಘಟನೆ ಆದ ನಂತರದಲ್ಲಿ ಚೈನಾದ ಸ್ಟ್ಯಾನ್ಸ್ ನಲ್ಲಿ ಸ್ವಲ್ಪ ಬದಲಾವಣೆ ಆದಕ್ಕೆ ಕಂಡು ಬರ್ತಾ ಇದೆ. ಅವರು ಒನ್ ಬೆಲ್ಟ್ ಒನ್ ರೋಡ್ ಆ ಒಂದು ಇದಕ್ಕೆ ಹಾಕಿರ್ತಕ್ಕಂಥ ಪ್ರಾಜೆಕ್ಟ್ಗೆ ದುಡ್ಡು ಹಾಕಿರ್ತಕ್ಕಂಥದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಚೈನಾದಲ್ಲಿಯೇ ಉಗರ್ ಏನು ಟೆರರಿಸಮ್ ಇದೆ ಅಂದರೆ ಇನ್ಸರ್ಜೆನ್ಸಿ ಇದೆ, ಅದು ದೊಡ್ಡ ಪ್ರಮಾಣದಲ್ಲಿ ಮೂಲಭೂತವಾದ ಆ ಒಂದು ಟೆರರಿಸಮ್ ಇದು ದೊಡ್ಡದಾಗಿ ಚೈನಾವನ್ನು ಕಾಡ್ತಾ ಇದೆ. ಹಾಗಾಗಿ ಭಯೋತ್ಪಾದನೆಯ ವಿಷಯದಲ್ಲಿ ಅವರು ಸ್ವಲ್ಪ ಕಠೋರವಾದಂತಹ ನಿಲುವನ್ನು ತೆಗೆದುಕೊಳ್ತಾ ಇದ್ದಾರೆ. ಅದು ಒಂದು ಹಂತದಲ್ಲಿ ನೋಡಿದ್ರೆ ಈ 2-3 ಸಂಘಟನೆಗಳು ಅಥವಾ ವ್ಯಕ್ತಿಗಳನ್ನ ಗಮನಿಸ್ಕೊಂಡ್ರೆ ಅವರ ಕಾರಣಕ್ಕಾಗಿ ತಮ್ಮ ಟೋಟಲ್ ಇಂಟ್ರೆಸ್ಟ್ ಏನಿದೆ ಅದನ್ನ ಸ್ಯಾಕ್ರಿಫೈಸ್ ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಅಂತ ಅನ್ಸುತ್ತೆ. ಆ ಹಿನ್ನೆಲೆಯಲ್ಲಿ ಚೈನಾದವರ ಬೆಂಬಲ ಈ ಭಯೋತ್ಪಾದಕರಿಗೆ ಸಿಗಲ್ಲ, No. 1. ಹಾಗಾದ್ರೆ ಪಾಕಿಸ್ತಾನದ ಜೊತೆಗಿನ ಸಂಬಂಧ ಏನಾಗಬಹುದು ಅನ್ನುವಂಥದ್ದು ಪ್ರಶ್ನೆ ಬರುತ್ತೆ. ಪಾಕಿಸ್ತಾನದಲ್ಲಿಯೂ ಬದಲಾದಂತಹ ಪರಿಸ್ಥಿತಿಯಲ್ಲಿ ಈ 2-3 ವ್ಯಕ್ತಿಗಳ ಕಾರಣಕ್ಕಾಗಿ ಅಥವಾ ಸಂಘಟನೆಗಳ ಕಾರಣಕ್ಕಾಗಿ ತಮ್ಮ ಸಂಪೂರ್ಣ ಇಮೇಜ್ ಅನ್ನ ಹಾಳು ಮಾಡ್ಕೋಬೇಕಾ ಅನ್ನುವಂತಹ ಪ್ರಶ್ನೆಯನ್ನು ಪಾಕಿಸ್ತಾನದ ಮುಂದೆ ಇದೆ ಇವತ್ತು. ಹಾಗಾಗಿ ಪಾಕಿಸ್ತಾನ ಇವರನ್ನ ಕಳ್ಕೊಂಡ್ರು ಕೂಡ ನಾವು ಮುಂದೆ ಮಾಡುವಂತದನ್ನ ಮಾಡಲೇಬಹುದು, ಆದ್ರೆ ಈಗೊಂದ್ಸಲ ಫೇಸ್ ಸೇವಿಂಗ್ ಆಗ್ಬಿಡುತ್ತೆ, ಟೋಟಲಿ ಡಿಎಸ್ಕಲೇಟ್ ಆಗುತ್ತೆ ಇಶ್ಯೂ. ಆ ಹಿನ್ನೆಲೆಯಲ್ಲಿ ಚೈನಾನು ಕೂಡ ಪಾಕಿಸ್ತಾನದ ಮೇಲೆ ನೀವು ಬಿಟ್ಬಿಡಿ ಅವರನ್ನ, ರೆಸೊಲ್ಯೂಷನ್ ಆದ್ರೆ ಆಗಲಿ ಏನಾಗುತ್ತೆ ಅವ್ರನ್ನ ಹೊರಗಡೆ ಹಾಕಿ ಅನ್ನುವಂತ ಸಾಧ್ಯತೆಗಳು ಬರುವ ಆ ಮಟ್ಟಕ್ಕೆ ಹೋಗುವಂತ ಸಾಧ್ಯತೆಗಳು ಕಂಡು ಬರುತ್ತೆ. ಇನ್ಫ್ಯಾಕ್ಟ್ ಹೆಗ್ಡೆ ಅವರೇ, ಇದು ಪಾಸಿಬಲ್ ಆಗ್ಬೇಕಂದ್ರೆ ಪಾಕಿಸ್ತಾನ ಮಸೂದ್ ಅಜರ್ ಹಾಗೂ ಜೈಷ್ ಎ ಮೊಹಮ್ಮದ್ ನ ಹೆಂಗೆ ನೋಡತ್ತೆ? ಆರ್ ದೇ ಡಿಸ್ಪೋಸಬಲ್ ಅಂತ ನೋಡತ್ತಾ ಪಾಕಿಸ್ತಾನ?
ನಮ್ಗೆ ಓಕೆ ನಮಗೆ ಬೇಕಾಗಿರೋದು ನಡೆದಾಯ್ತು ಕೆಲಸ, ನಮ್ಗೆ ಯೂಸ್ ಆಯ್ತು ಇರೋದು, ಬಿಟ್ಬಿಡ್ಬೋದು ಅಂತ ನೋಡತ್ತಾ ಅನ್ನೋದು ಕೂಡ ಮುಖ್ಯವಾಗುತ್ತೆ. ಆದ್ರೆ ಪಾಕಿಸ್ತಾನದ ಧ್ವನಿಯನ್ನ ಇತ್ತೀಚಿನ 2 ದಿನಗಳಲ್ಲಿ ನೀವು ನೋಡ್ಬೇಕು, ಅವರು ಇಷ್ಟೊಳಗಡೆ ಹೇಳ್ತಾ ಇದ್ರು ಅವ್ರಿಗೂ ನಮಗೂ ಸಂಬಂಧನೇ ಇಲ್ಲ ಅಂತ. ಆದ್ರೆ ಇವತ್ತು ಹೇಳ್ತಾ ಇದ್ರೆ ಜೈಷ್ ಎ ಮೊಹಮ್ಮದ್ ಅನ್ನುವಂಥದ್ದು ಟೆರರಿಸ್ಟ್ ಆಕ್ಟಿವಿಟೀಸ್ ಅನ್ನ ಮಾಡಿರುವಂತಹ ಸಂಘಟನೆ ಅನ್ನೋದನ್ನ ಒಪ್ಕೊಂಡಿದೆ. ಎರಡನೇದಾಗಿ ಈ ಏನು ಮಸೂದ್ ಅಜರ್ ಇದ್ದಾರೆ ಅವರು ಪಾಕಿಸ್ತಾನದಲ್ಲೇ ಇದ್ದಾರೆ ಅನ್ನೋದನ್ನು ಒಪ್ಕೊಂಡಿದೆ. ಇಷ್ಟೊಳಗಡೆ ಅದನ್ನ ಟೋಟಲಿ ಆಗಿ ಅವರು ಅದ್ರ ಬಗ್ಗೆ ಏನನ್ನು ಹೇಳ್ತಾ ಇರಲಿಲ್ಲ. ಆದ್ರೆ ಇವತ್ತು ಅವರಲ್ಲಿ ಆದಂತಹ ಸ್ವಲ್ಪ ಬದಲಾವಣೆ ಏನಿದೆ ಅದಕ್ಕೆ ಚೈನಾವು ಕಾರಣ ಇದ್ರೂ ಇರಬಹುದು ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತಾ ಇದೆ. ಚೈನಾ ಸೈಲೆನ್ಸ್ ಕಾರಣ ಇರಬಹುದು. ಪ್ರೊಫೆಸರ್, ಸೊ ಹಾಗಾಗಿ ಸಹಜವಾಗಿ ಮುಂದಿನ ಪ್ರಶ್ನೆ ಉದ್ಭವ ಆಗೋದು, ನಾಳೆ ದಿನ ಯುನೈಟೆಡ್ ನೇಷನ್ಸ್ ಅಲ್ಲಿ ಇದನ್ನ ಯಾರು ವೀಟೋ ಮಾಡಲಿಲ್ಲ ಈ ಮೋಷನ್, ಈ ಪ್ರಪೋಸಲ್ನ, ಮಸೂದ್ ಅಜರ್ನ, ಜೈಷ್ ಎ ಮೊಹಮ್ಮದ್ ನೆಲ್ಲ ಪ್ರೊಕ್ಲೇಮ್ ಟೆರರಿಸ್ಟ್ ಆರ್ಗನೈಸೇಷನ್ ಪರ್ಸನ್ಸ್ ಅಂತ ಕರೆದು ನೀವು ಸ್ಯಾಂಕ್ಷನ್ಸ್ ಹಾಕ್ಬಿಡಿ ಅವ್ರ ಮೇಲೆ, ಅವರ ಅಕೌಂಟ್ಸ್ ನ ಫ್ರೀಸ್ ಮಾಡಿದ್ರೆ ನಿಂತು ಬಿಡತ್ತಾ ಭಾರತಕ್ಕೆ ಎಷ್ಟು ಮಟ್ಟಕ್ಕೆ ಹೆಲ್ಪ್ ಆಗ್ಬೋದು? ನಾವು ಆಲ್ರೆಡಿ ನೋಡಿದೀವಿ ಒಂದ್ ಆರ್ಗನೈಸೇಷನ್ ಬ್ಯಾನ್ ಆದ ತಕ್ಷಣ ಅದೇ ಜನ ಇನ್ನೊಂದ್ ಹೆಸರು ಇಟ್ಕೊಂಡು ಇನ್ನೊಂದ್ ಆರ್ಗನೈಸೇಷನ್ ಸ್ಟಾರ್ಟ್ ಮಾಡ್ತಾರೆ. ಈ ವಿಷಯದಲ್ಲಿ ಹೇಳೋದಾದ್ರೆ ಹೆಗ್ಡೆ, ಮಾನ್ಯ ಹೆಗ್ಡೆ ಅವರು ಹೇಳಿದ್ರು ಚೈನಾದಲ್ಲಿ ಚೈನಾದ ಒಂದು ದೃಷ್ಟಿಕೋನದಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ ಅಂತ. ಆಗಿದೇನು ಅಂತ ನನಗೂ ಒಂದೊಂದ್ಸರ್ತಿ ಅನಿಸುತ್ತೆ. ಆದರೆ ಮೊನ್ನೆ ದಿವಸ ಇವರು ಸುಷ್ಮಾ ಸ್ವರಾಜ್ ಅವರು ಪೀಕಿಂಗ್ಗೆ ಹೋಗಿ ಟ್ರೈಲ್ಯಾಟ್ರಲ್ ನೇಷನ್ಸ್ ಕಾನ್ಫರೆನ್ಸ್ ಇಂಡಿಯಾ ಚೈನಾ ಮತ್ತು ರಷ್ಯಾದು ಮಾತುಕತೆ ಆದಾಗ ಅಲ್ಲಿ ಪಾಕಿಸ್ತಾನದ ಹೆಸರನ್ನ ತರಲಿಕ್ಕೆ ಅವ್ರು ಬಿಡಲಿಲ್ಲ. ಭಯೋತ್ಪಾದನೆ ಬಗ್ಗೆ ಹೇಳಲಿಕ್ಕೆ ಬಿಟ್ರು, ಆದರೆ ಪಾಕಿಸ್ತಾನದ ಹೆಸರು ಹೇಳಕ್ ಬಿಡಲಿಲ್ಲ. ಎರಡನೇದು, ಇವತ್ತಿನ ದಿವಸ ಅಬುಧಾಬಿನಲ್ಲಿ ಏನು ಒಂದು ಸ್ಟೇಟ್ಮೆಂಟ್ ಬಂದಿದೆ, ಅದರಲ್ಲೂ ಕೂಡ ಸ್ಟೇಟ್ಸ್ ಕಂಟ್ರೋಲಿಂಗ್ ಸ್ಟೇಟ್ಸ್ ಸಪೋರ್ಟಿಂಗ್ ಟೆರರಿಸಮ್ ಶುಡ್ ಎಂಡ್ ದೇರ್ ಸಪೋರ್ಟ್ ಅಂತ ಹೇಳಿದ್ದಾರೆ ಹೊರತು ಪಾಕಿಸ್ತಾನದ ಹೆಸರನ್ನು ಹೇಳಿಲ್ಲ. ಸೊ ಯಾಕೆ ಇದನ್ನ ಇಲ್ಲಿ ಜ್ಞಾಪಿಸ್ಕೋತಾ ಇದ್ರಿ ಅಂತ ಹೇಳಿದ್ರೆ, ಪಾಕಿಸ್ತಾನಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಬೆಂಬಲವನ್ನು ಕೊಡಬೇಕು ಅಂತಕ್ಕಂತ ಆಸೆ ಅವ್ರಗಳಿಗಿದೆ. ಅವ್ರಿಗೆ ಆರ್ಥಿಕ ವಿಷಯಗಳು, ಆರ್ಥಿಕ ಕಾರಣಗಳು ಇದೆ, ಮತ್ತೆ ಸ್ಟ್ರಾಟಜಿಕ್ ಅಂತ ಏನ್ ಹೇಳ್ತೀವಿ ಆ ವಿಷಯದಲ್ಲೂ ಇದೆ. ಹಿಂದಿನಿಂದ ಪಾಕಿಸ್ತಾನಕ್ಕೆ ಚೈನಾದವರು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಒಂದು ಈ ವಿಷಯವನ್ನ ನಾವು ಈಗಲೇ ಏನು ಹೇಳಕ್ಕಾಗುವುದಿಲ್ಲ, ನೋಡಬೇಕು ಸೆಕ್ಯೂರಿಟಿ ಕೌನ್ಸಿಲ್ ನಲ್ಲಿ ಇದು ಹೇಗೆ ಮೂವ್ ಆಗುತ್ತೆ ಅಂತ. ಅದಲ್ಲದೆ ಅಂತಾರಾಷ್ಟ್ರೀಯ ಮಾಧ್ಯಮದಲ್ಲೇನೆ ಬಂದಿರೋ ಹಾಗೆ ಫ್ರಾನ್ಸ್ನವರು ಮತ್ತೆ ಬ್ರಿಟನ್ನವರು ಹೇಳಿರೋದೇನು ಅಂತ ಹೇಳಿದ್ರೆ, ಅಕಸ್ಮಾತ್ ಈ ಒಂದು ಇದನ್ನ ಚೈನಾದವರು ವೀಟೋ ಮಾಡಿದ್ರೆ ನಾವು ಇದನ್ನ ಜಿನೆವಾದಲ್ಲಿ ಹ್ಯೂಮನ್ ರೈಟ್ಸ್ ಕಮಿಷನ್ ಮುಂದೆ ತೆಗೆದುಕೊಂಡು ಹೋಗಿ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥ ಹೇಳಿಕೆಗಳನ್ನ ನಾನೇ ಖುದ್ದಾಗಿ ಓದಿದ್ದೀನಿ ನಾನು ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ. ಸೊ ಅಲ್ಲಿಗೆ ಏನ ಗೊತ್ತಾಗ್ತದೆ ಅಂತ ಹೇಳಿದ್ರೆ, ಇದು ಯುನೈಟೆಡ್ ನೇಷನ್ಸ್ ಅಲ್ಲಿ ಆಗೋದು ಒಂದು, ಅಕಸ್ಮಾತ್ ಆಗದೆ ಇದ್ರೆ ಇದನ್ನ ಯಾರು ಏನು ಬಿಟ್ಬಿಡೋದಿಲ್ಲ, ಅಮೆರಿಕಾದವರು ಬಿಡೋದಿಲ್ಲ, ಫ್ರಾನ್ಸ್ನವರು ಬಿಡೋದಿಲ್ಲ, ಬ್ರಿಟನ್ನವರು ಬಿಡೋದಿಲ್ಲ, ಅವರು ಮತ್ತೆ ರಷ್ಯಾ ಕೂಡ ಇದಕ್ಕೆ ಬೆಂಬಲವನ್ನು ಕೊಡ್ತಾರೆ. ಅವರು ಹ್ಯೂಮನ್ ರೈಟ್ಸ್ ಕಮಿಷನ್ ಜಿನೆವಾದಲ್ಲಿ ಈ ವಿಷಯನ ಪ್ರಸ್ತಾಪ ಮಾಡಿ ಅದರಿಂದ ಕೂಡ ಪಾಕಿಸ್ತಾನದ ಮೇಲೆ ಒತ್ತಡವನ್ನು ತರತಕ್ಕಂತ. ಇನ್ನೊಂದೇ ಒಂದು ಅಂಶ ಹೇಳ್ತೀನಿ ಹರೀಶ್ ಅವರೇ, ಪಾಕಿಸ್ತಾನ ಈಗ ವಿಶ್ವಬ್ಯಾಂಕಿನ ಮುಂದೆ ಸಾಲಕ್ಕಾಗಿ ತನ್ನ ಅಪ್ಲಿಕೇಶನ್ ಹಾಕಿದೆ, ಗೊತ್ತಾಯ್ತಲ್ಲ. ವಿಶ್ವಸಂಸ್ಥೆ ಅವರಿಗೆ ವರ್ಲ್ಡ್ ಬ್ಯಾಂಕ್ ಇಂದ ಲೋನ್ ಬೇಕು, ಅದು ಅದರ ಒಂದು ಅನಿವಾರ್ಯತೆ ಬಹಳ ಇದೆ. ಅದೇ ಪಾಯಿಂಟ್ ಬರ್ತಾ ಇದೆ ಪ್ರೊಫೆಸರ್, ಆ ಲೋನ್ ಅವರಿಗೆ ಸ್ಯಾಂಕ್ಷನ್ ಆಗಬೇಕಾದ್ರೆ ಅವರು ಅಮೆರಿಕವನ್ನ ಮತ್ತು ವಿಶ್ವ ಬ್ಯಾಂಕ್ ಅನ್ನ ಅವರು ಒಂದು ರೀತಿಯಲ್ಲಿ ಖುಷಿಯಾಗಿಡತಕ್ಕಂತ. ಕಳೆದ ಕೆಲವೊಂದು ದಿನಗಳಲ್ಲಿ ಬರ್ತಾ ಇರೋ ಆರ್ಗ್ಯುಮೆಂಟ್ ಏನಂದ್ರೆ, ಭಾರತ ಬರೀ ಮಿಲಿಟರಿ ಒಫೆನ್ಸಿವ್ ಮಾತ್ರ ಅಲ್ಲ, ಎಕನಾಮಿಕ್ ಡಿಪ್ಲೊಮ್ಯಾಟಿಕ್ / ಎಕನಾಮಿಕ್ ಒಫೆನ್ಸಿವ್, ಅಂದ್ರೆ ಆರ್ಥಿಕವಾಗಿ ಪಾಕಿಸ್ತಾನವನ್ನ ಕಟ್ಟಾಕಿ ನೀವು ವರ್ಲ್ಡ್ ಬ್ಯಾಂಕ್ ನ ಅಪ್ರೋಚ್ ಮಾಡಿ, ಬೇರೆ ಬೇರೆ ದೇಶಗಳನ್ನ ಅಪ್ರೋಚ್ ಮಾಡಿ, ಪಾಕಿಸ್ತಾನ ಮೇಲೆ ಸ್ಯಾಂಕ್ಷನ್ ಹಾಕ್ಸಿ, ಅವರಿಂದ ಟ್ರೇಡ್ ಆಗದಿರಂಗ್ ನೋಡ್ಕೊಳ್ಳಿ, ಅವ್ರಿಗೆ ದುಡ್ಡು ಹೋಗದಿರಂಗ್ ನೋಡ್ಕೊಳ್ಳಿ, ಇದು ಪಾಕಿಸ್ತಾನವನ್ನ ನಿಜವಾಗ್ಲೂ ಕಟ್ ಹಾಕ್ತಾರೆ. ಹಾಗೇನೆ F-16 ನ ಒಂದು ಆಮ್ರಾಮ್ ಮಿಸೈಲ್ಸ್ ನ ಒಂದಿಷ್ಟು ತುಣುಕುಗಳು ನಿನ್ನೆ ಏನ್ ಸಿಕ್ಕಿದೆ ಭಾರತಕ್ಕೆ, ಅದನ್ನ ಪಾಕಿಸ್ತಾನ ಯುನೈಟೆಡ್ ಸ್ಟೇಟ್ಸ್ ಕೊಡಬೇಕು, ಯಾವುದೇ ದೇಶ ಅವ್ರಿಗೆ ಯಾವುದೇ ರೀತಿಯ ವೆಪನ್ಸ್ ನ ಮಾರದಿರೋ ಹಾಗೆ ನೋಡ್ಕೊಳ್ಳಿ ಅಂತ ಕೂಡ ಒಂದು ಸ್ಟ್ರಾಟಜಿ ಮಾಡ್ಬೇಕು ಅಂತ ಕೂಗು ಕೇಳಿ ಬಂದಿದೆ. ಏರ್ ವೈಸ್ ಮಾರ್ಷಲ್ BK ಮುರಳಿ ಅವರೇ, ಇದು ಒಂದು ಒಳ್ಳೆ ಸ್ಟ್ರಾಟಜಿ ಅನ್ಸತ್ತಾ? ಡಿಫೆನ್ಸ್ ಅಲ್ಲಿ ಅವ್ರನ್ನ ಟೈ ಮಾಡಿ ನೀವು ಕಟ್ ಹಾಕಿ, ಯಾರು ಅವ್ರಿಗೆ ಗನ್ನು ವೆಪನ್ಸ್ ಕೊಡ್ತೀರಂಗ್ ನೋಡ್ಕೊಳ್ಳಿ, ಇನ್ನೊಂದು ಕಡೆ ಬೇರೆ ಬೇರೆ ರಾಷ್ಟ್ರಗಳು ಅವ್ರಿಗೆ ಸಾಲ ಇರಬಹುದು, ಏಡ್ ಇರಬಹುದು, ಮತ್ತೆ ಇನ್ನೊಂದು ಇರಬಹುದು ಕೊಡದಿರಂಗ್ ನೋಡ್ಕೊಳ್ಳಿ, ಹಾಗೆ ಪಾಕಿಸ್ತಾನಕ್ಕೂ ಕೂಡ ಟ್ರೇಡ್ ಮಾಡಕ್ ಆಗದಿರಂಗ್ ನೋಡ್ಕೊಳ್ಳಿ, ಟೋಟಲ್ ಆಗಿ ಕಟ್ ಹಾಕಿ ಅವ್ರು ಸಫೋಕೇಟ್ ಆಗ್ಲಿ, ಅವಾಗ ಅದು ದಾರಿಗೆ ಬರ್ಲಿ ಅನ್ನೋ ಒಂದು ಚರ್ಚೆ. ಇಷ್ಟು ದಿವಸ ಪಾಕಿಸ್ತಾನ ಯಾವ ತರ ಅವರ ವೆಪನ್ಸ್ ನ ಅಕ್ವೈರ್ ಮಾಡ್ಕೋತು ಅದನ್ನ ನಾವು ಫಸ್ಟ್ ನೋಡಬೇಕು. ಅವರು ಅಮೆರಿಕಾಯಿಂದ ಆಮೇಲೆ ನಾಟೋ ಕಂಟ್ರೀಸ್ ಇಂದ ಮುಖ್ಯವಾಗಿ ನಾವು ಹಕಾನಿ ನೆಟ್ವರ್ಕ್ ನ ಹೊಡಿತೀವಿ, ನಮಗೆ ಇದನ್ನ
ತಾಲಿಬಾನ್ ಮೇಲೆ ನಮಗೆ ಇದನ್ನ ಆಕ್ಷನ್ ತಗೋಬೇಕು, ನಾವು ಅಫೆನ್ಸಿವ್ ಮಾಡಬೇಕು ತಾಲಿಬಾನ್ ಮೇಲೆ. ಅದರಿಂದ ಅಮೇರಿಕನ್ ಫೋರ್ಸಸ್ ಇನ್ ಅಫ್ಘಾನಿಸ್ತಾನ್ ವಿಲ್ ಬೆನಿಫಿಟ್. ಈ ತರ ಒಂದು ಸುಳ್ಳು ಪೋಣಿಸಿ ಅವರೇನ್ ಮಾಡಿದ್ದಾರೆ, 2016-17 ಬೇಕಾದಷ್ಟು ಸಂಗ್ರಹ ಮಾಡಿದ್ದಾರೆ, ವೆಪನ್ ಸಂಗ್ರಹ ಮಾಡಿದ್ದಾರೆ. ಈಗ ಆ ಮಾತೆಲ್ಲ ಹೊರಟೋಯ್ತು. ಈಗ ಎಲ್ಲರಿಗೂ ಗೊತ್ತಾಗಿದೆ ಅವರು ಸಂಗ್ರಹ ಮಾಡಿದಂತ ವೆಪನ್ಸ್ ನ ಅವರು ಇದನ್ನ ನ್ಯಾಟೋ ಸ್ಟ್ರಾಟಜಿಕ್ ಪಾರ್ಟ್ನರ್ ಆಗಿರುವಂತಹ ಇಂಡಿಯಾ ಮೇಲೆ ತಿರುಗಿಸಿ ಹೊಡೆದಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಈಗ ಪಾಕಿಸ್ತಾನದ ವೆಪನ್ ಸಪ್ಲೈಯರ್ಸ್ ಯಾರು? ಅಮೆರಿಕ, ಫ್ರಾನ್ಸ್, ಚೈನಾ, ಆಮೇಲೆ ಒಂದು ಆಸ್ಟ್ರೇಲಿಯಾನವರು ಒಂದು ಸಪ್ಲೈ ಮಾಡಿದ್ದಾರೆ ಮಿರಾಜ್ 5 ಏರ್ಕ್ರಾಫ್ಟ್ ನ 16. ಈಗ ಯಾವ ದೇಶನು ಯಾವ ತರ ವೆಪನ್ಸ್ ಪಾಕಿಸ್ತಾನಕ್ಕೆ ಕೊಡಲ್ಲ. ಈಗ ಪ್ರಾಬ್ಲಮ್ ಇರೋದು ಚೈನಾ. ಚೈನಾ ಬರೇ ವೆಪನ್ಸ್ ಕೊಡೋದು ಒಂದೇ ಅಲ್ಲ, ಅಲ್ಲಿ ಇದನ್ನ ಅಲ್ಲೊಂದು ಫ್ಯಾಕ್ಟ್ರಿ ಹಾಕೊಂಡು ಕೂತಿದ್ದಾರೆ ಇದರೊಳಗೆ ಪಾಕಿಸ್ತಾನದಲ್ಲಿ. ನಮಗೆ ಮೊದಲು ಚೈನಾ ಚೆಕ್ ಮೇಟ್ ಮಾಡಬೇಕು. ಅವರು JF-17 ಎಲ್ಲಿಂದ ಬಂತು? JF-17 ಬಂದಿದ್ದು ಚೈನಾದಿಂದ. ಈಗ ನಾವು ಮೇಕ್ ಇನ್ ಇಂಡಿಯಾ ಅಂತ ಶುರು ಮಾಡಿದವಲ್ಲ, ಚೈನಾನವರು ಪಾಕಿಸ್ತಾನದಲ್ಲಿ ಒಂದು ಫ್ಯಾಕ್ಟರಿ ಹಾಕಿ ಮೇಕ್ ಇನ್ ಪಾಕಿಸ್ತಾನ್ ಅಂತ ಇದ್ದಾರೆ. ಸೊ ಇದರಿಂದ ಇಷ್ಟೆಲ್ಲ ತೊಂದರೆಗಳಾಗ್ತಿರುವಾಗ ನಮಗೆ ಅನ್ಸತ್ತೆ ನಾವು ಸರಿಯಾಗಿ ಚೈನಾನ ಚೆಕ್ ಪಾಯಿಂಟ್ ಮಾಡಿದ್ರೆ ಎಲ್ಲ ವೆಪನ್ ಅಕ್ವಿಸಿಷನ್ ಪಾಕಿಸ್ತಾನದ ನಿಂತೋಗುತ್ತೆ. ಆಮೇಲೆ ಇನ್ನೊಂದು ವಿಷಯ, ನಾವು ಯಾವ ತರ ಡಿಪ್ಲೊಮ್ಯಾಟಿಕ್ ಅಗ್ರೆಸಿವ್ ಡಿಪ್ಲೊಮ್ಯಾಟಿಕ್ ಡಿಪ್ಲೊಮಸಿ ಮಾಡ್ತಾ ಇದೀವಿ ಅಂದ್ರೆ ಯುನೈಟೆಡ್ ಸ್ಟೇಟ್ಸ್ ಅಲ್ಲ, ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ ಆಗಿರ್ಬೋದು ಅಥವಾ UNHRC ಆಗಿರ್ಬೋದು ಅಥವಾ ಇದನ್ನ FATF ಆಗಿರ್ಬೋದು, ಈ ಎಲ್ಲಾ ಕಡೆಯಿಂದ ಪಾಕಿಸ್ತಾನಕ್ಕೆ ಒತ್ತಡ ತಂದು ಅವ್ರಿಗೆ ದುಡ್ಡು ಸಿಗದಂಗೆ ಮಾಡಿದ್ರೆ, ಏಡ್ ಸಿಗದಂಗೆ ಮಾಡಿದ್ರೆ ಪಾಕಿಸ್ತಾನ ಎಕನಾಮಿಕಲಿ ವಿಲ್ ಫಾಲ್ ಡೌನ್ ಆನ್ ದಿ ಗ್ರೌಂಡ್. ಅಬ್ಸಲ್ಯೂಟ್ಲಿ, ಅದು ಸ್ಟ್ರಾಟಜಿ ಆಗಿರಬೇಕು ಅನ್ನೋದೊಂದು ಮಾತು. ಚೋಕ್ ದೆಮ್ ಎಕನಾಮಿಕಲಿ, ಚೋಕ್ ದೆಮ್ ಅಂತ. ಖಂಡಿತವಾಗಿ ಸಾಧ್ಯತೆ ಇದೆ. ಯಾಕೆ ಅಂತ ಕೇಳಿದ್ರೆ ನಿಮ್ಗೆ ಒಂದು ಆರ್ಥಿಕವಾಗಿ ತಾನೇ ತಾನಾಗಿ ಕುಸಿದು ಹೋಗುವಂತ ಸ್ಥಿತಿನಲ್ಲಿ ಪಾಕಿಸ್ತಾನ ಇದೆ. ಹೊರಗಡೆ ಯಾವುದು ಏಡುಗಳು ಸಿಗದೆ ಹೋದ್ರೆ ಅದಕ್ಕೆ ಆರ್ಥಿಕವಾಗಿ ಸಂಪೂರ್ಣವಾಗಿ ನಾಶದ ಸ್ಥಿತಿನಲ್ಲಿ ಬಂದು ಕೂತ್ಕೊಂಡಿದೆ. ಇವತ್ತು ಎಲ್ಲಿ ಅವರು ಕತ್ತೆಗಳನ್ನ ಕುದುರೆಗಳನ್ನ ಚೈನಾ ಕಳಿಸಿ ದುಡ್ಡು ಮಾಡ್ಕೊಳ್ಳುವಂತ ಸ್ಥಿತಿನಲ್ಲಿ ಬಂದು ಕೂತಿದ್ದಾರೆ ಇವತ್ತು. ಹಾಗಾಗಿ ಅದು ಒಂದು ಭಾಗ. ಆದ್ರೆ ನೀವು ಮಿಲಿಟರಿಲಿ ಕೂಡ ನಾವು ನೋಡಬೇಕು ಅಂದ್ರೆ ಡಿಪ್ಲೊಮೆಸಿಯನ್ನ ಗಮನಿಸಬೇಕಿದ್ರೆ ಇವತ್ತು ಇರಾನ್ ಪಾಕಿಸ್ತಾನ ಜೊತೆಗಿಲ್ಲ, ಅಫ್ಘಾನಿಸ್ತಾನ ಪಾಕಿಸ್ತಾನ ಜೊತೆಗಿಲ್ಲ. ಬಲೂಚಿಸ್ತಾನದಲ್ಲಿ ಅಪ್ರೈಸಿಂಗ್ ಪ್ರಾರಂಭ ಆಗ್ತಾ ಇದೆ. ಇರಾನ್ ಅನ್ಸುತ್ತೆ ಇರಾನ್ ಸೈನಿಕರ ಮೇಲೆ ಈ ತಿಂಗಳು ಏನ್ ದಾಳಿ ನಡೀತು ಅದು ಪಾಕಿಸ್ತಾನ ಅದರಿಂದಿದೆ. ಹೌದು, ಅದರಿಂದಿದೆ ಅನ್ನೋ ಆಗಿದೆ. ಮತ್ತೆ ನಿಮಗೆ ಬಲೂಚಿಸ್ತಾನ ನಾವು ಇಗ್ನೋರ್ ಮಾಡಲಿಲ್ಲ. ಬಲೂಚಿಸ್ತಾನದಲ್ಲಿ ಸ್ವಾತಂತ್ರ್ಯ ಹೋರಾಟದ ಕಹಳೆ ಇನ್ನೂ ಜೋರಾಗಿ ಕೇಳಿಬರುತ್ತೆ ಇನ್ನು ಮುಂದಿನ ದಿನಗಳಲ್ಲಿ. ಹಾಗಾಗಿ ಅದು ಇಂಟರ್ನಲ್ ಪ್ರಾಬ್ಲಮ್ ಅನ್ನುವಂತದ್ದೇನಿದೆ ಬಲೂಚಿಸ್ತಾನದ್ದು, ಹೇಳ್ತಾರೆ ಸ್ಟ್ರಾಟಜಿಕ್ ಆಗಿ ಇಂಡಿಯಾ ಪಾಕಿಸ್ತಾನವನ್ನ ಮೂರು ಬೇರೆ ಬೇರೆ ದೇಶಗಳನ್ನಾಗಿ ಮಾಡ್ಬಿಡಬೇಕು. ಹೌದು, ಖಂಡಿತವಾಗಿ ಅದು ಮೊದಲಿಂದನೂ ಆ ಒಂದು ಚಿಂತನೆ ಇದ್ದೇ ಇದೆ. ಆದ್ರೆ ಇದೊಂದು ಕಾಲಘಟ್ಟದಲ್ಲಿ ನಾವು ಮಾಡುವಂತಹ ಸ್ಥಿತಿನಲ್ಲಿ ಇದ್ದೀವಿ ಅಂತ ಅನ್ಸುತ್ತೆ. ಯಾಕೆಂದ್ರೆ ಇಂಟರ್ನ್ಯಾಷನಲ್ ಕಮ್ಯುನಿಟಿ ಇವತ್ತು ನಮ್ಮ ಜೊತೆಗೆ ನಿಂತ್ಕೊಂಡಿದೆ. ಪಾಕಿಸ್ತಾನ ಜೊತೆಗೆ ಚೈನಾ ಬಿಟ್ರೆ ಬೇರೆ ಇನ್ಯಾರು ಕೂಡ ನೇರವಾಗಿ ಬಂದು ನಿಂತ್ಕೊಳ್ಳೋ ಸ್ಥಿತಿನಲ್ಲಿ ಇಲ್ಲ. ಇಂಟರ್ನ್ಯಾಷನಲ್ ಕಮ್ಯುನಿಟಿ ಇವತ್ತು ಭಾರತದ ಜೊತೆ ಇದೆ. ಆದ್ರೆ ಪ್ರೊಫೆಸರ್, ಇಷ್ಟು ಕಠಿಣವಾದ ನಿರ್ಧಾರಗಳನ್ನ ಸ್ಯಾಂಕ್ಷನ್ಗಳನ್ನ ಹಾಕ್ಲಿಕ್ಕೆ ತಯಾರಿದೆಯಾ ಇಂಟರ್ನ್ಯಾಷನಲ್ ಕಮ್ಯುನಿಟಿ? ನಾವು ಟ್ರೇಡ್ ಮಾಡಲ್ಲ ಅವ್ರ ಜೊತೆ, ಅವ್ರಿಗೆ ಯಾವ್ದೇ ವೆಪನ್ ಕೊಡಲ್ಲ, ಅವ್ರಿಗೆ ಯಾವ್ದೇ ಸಾಲ ಇರ್ಬೋದು, ಏಡ್ ಇರ್ಬೋದು, ಸೌಕರ್ಯ ಇರ್ಬೋದು ಕೊಡಲ್ಲ, ಅಂದ್ರೆ ಕಂಪ್ಲೀಟ್ ಐಸೋಲೇಷನ್ಗೆ ತಯಾರಿದೆಯಾ? ನೋಡಿ, ಇದನ್ನ ನಾವು ಇವಾಗ ಈ ಒಂದು ಕಾಲಘಟ್ಟದಲ್ಲಿ ಇದನ್ನ ಚರ್ಚೆ ಮಾಡ್ತಾ ಇದ್ವಿ. ಆದ್ರೆ ಪಾಕಿಸ್ತಾನಕ್ಕೆ ಹಿಂದಿನಿಂದ ಸಪೋರ್ಟ್ ಮಾಡ್ಕೊಂಡು ಬಂದಿರತಕ್ಕಂತ ರಾಷ್ಟ್ರಗಳಿವೆ. ಅಮೆರಿಕದವರ ಮಿಲಿಟರಿ ಅಲೈಯಾಗೆ ಪಾಕಿಸ್ತಾನ ಬಹಳಷ್ಟು ವರ್ಷ ಇತ್ತು. ಇದು ಹಿಂದಕ್ಕೆ ಹೇಳೋದಾದ್ರೆ, ಮೊದಲಿಗೆ ದೇ ವಾಂಟೆಡ್ ಇಂಡಿಯಾ ಟು ಬಿ ವಿತ್ ದೆಮ್. ದೇ ಸೆಡ್ ಯು ಬಿ ವಿತ್ ಯು ಆರ್ ಎ ಡೆಮೋಕ್ರಸಿ, ವಿ ಆರ್ ಎ ಡೆಮೋಕ್ರಸಿ, ಲೆಟ್ ಅಸ್ ಫೈಟ್ ಕಮ್ಯುನಿಸಂ ಅಂತ ಹೇಳಿದ್ರು. ನೆಹರು ಅವರು ಆ ಕಾಲದಲ್ಲಿ ಅದಕ್ಕೆ ಒಪ್ಕೊಳ್ಳಲಿಲ್ಲ, ಹಾಗಾಗಿ ಪಾಕಿಸ್ತಾನ ಬಿಕೇಮ್ ದ ಸೆಕೆಂಡ್ ಚಾಯ್ಸ್. ನಾನು ಇದು ವಿವರಗಳಿಗೆ ಹೋಗೋದಿಲ್ಲ, ಇಷ್ಟು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪಾಕಿಸ್ತಾನಕ್ಕೆ ಮೊದಲಿಂದ ಮಿಲಿಟರಿ ಆಗಿ ಆರ್ಥಿಕವಾಗಿ ಮಿಲಿಟರಿ ಆರ್ಥಿಕ ಬೆಂಬಲವನ್ನು ಕೊಟ್ಟಿದ್ದು ಅಮೆರಿಕ. ಇದನ್ನ ನಾವು ಒಪ್ಕೊಳ್ಳಬೇಕು. ಆಮೇಲೆ 60-70 ನಂತರದಲ್ಲಿ ಚೈನಾದವರು ಕೊಟ್ಟಿದ್ದಾರೆ. ಸೊ ಹೀಗಾಗಿ ಎಲ್ಲ ರಾಷ್ಟ್ರಗಳಿಗೆ ನಾವು ಹೇಗೆ ನಮ್ಮ ನ್ಯಾಷನಲ್ ಇಂಟ್ರೆಸ್ಟ್ ಅಂತ ಹೇಳ್ತೀವಿ, ಅವರ ರಾಷ್ಟ್ರೀಯ ಹಿತಾಸಕ್ತಿಗಳನ್ನು ಗಮನದಲ್ಲಿ ಇಟ್ಕೊಂಡು
ಎಷ್ಟು ಒತ್ತಡ ಹೇಳಲಿಕ್ಕೆ ಸಾಧ್ಯವೋ ಅಷ್ಟು ಮಾತ್ರ. ಪ್ರೊಫೆಸರ್, ಈಗ ಬ್ಯಾಲೆನ್ಸ್ ಚೇಂಜ್ ಆಗಿದೆ, ಯಾಕಂದ್ರೆ ಯುನೈಟೆಡ್ ಸ್ಟೇಟ್ಸ್ ಇಸ್ ನೋ ಮೋರ್ ಇಂಟ್ರೆಸ್ಟೆಡ್ ಇನ್ ಅಫ್ಘಾನಿಸ್ತಾನ್, ಸೊ ದೇ ಡೋಂಟ್ ನೀಡ್ ಪಾಕಿಸ್ತಾನ್ ದೇರ್. ತುಂಬಾ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರತಕ್ಕಂಥ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಚೈನಾಗೆ ಆರ್ಥಿಕ ವಿಚಾರದ ಹಿನ್ನೆಲೆಯಲ್ಲಿ ಪಾಕಿಸ್ತಾನ ಬೇಕಾಗಿದೆಯೇನ, ಯಾವುದೇ ಐಡಿಯಾಲಜಿಕಲ್ ಕಾರಣಕ್ಕಾಗಿ ಬೇಕಾಗಿಲ್ಲ. ಉದಾಹರಣೆ ನಿಮ್ಗೆ ಸೌದಿ ಅರೇಬಿಯಾ ಇರ್ಬೋದು, ಅವರಿಗೆ ಇಸ್ಲಾಮಿನ ಕಾರಣಕ್ಕಾಗಿ ಇದನ್ನು ಬೆಂಬಲಿಸ್ತಾರೆ. ಆದ್ರೆ ಇಲ್ಲಿ ಚೈನಾಗೆ ಸಂಬಂಧಪಟ್ಟಾಗೆ ನಾವು ಅದನ್ನು ಹೇಳೋದಕ್ಕಾಗಲ್ಲ, ಇಲ್ಲಿ ಆರ್ಥಿಕ ಕಾರಣ ಇರುವಂತದ್ದು. ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ನಾವು ಇದನ್ನ ಅಬ್ಸರ್ವ್ ಮಾಡಿದ್ವಿ, ಅವರ ಆರ್ಥಿಕ ವಿಚಾರಗಳು ಭಾರತದ ಕಡೆ ಶಿಫ್ಟ್ ಆಯ್ತು ಅಂತಂದ್ರೆ ಪಾಕಿಸ್ತಾನ ಅವ್ರಿಗೆ ಏನ್ ಬೇಕಾಗಿಲ್ಲ. ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ, ಇದೆಲ್ಲ ಸ್ಟ್ರಾಟಜಿಗಳು ಭಾರತ ಕೂಡ ಚರ್ಚೆ ಮಾಡುತ್ತೆ ಬರೋ ದಿನಗಳಲ್ಲಿ, ಜಸ್ಟ್ ಮಿಲಿಟರಿ ಆಪ್ಷನ್ ಮಾತ್ರ ಅಲ್ಲ. ನಿಮ್ಮಿಬ್ಬರಿಗೂ ಧನ್ಯವಾದಗಳು, ಹಾಗೆ ಏರ್ ವೈಸ್ ಮಾರ್ಷಲ್ ಬಿ ಕೆ ಮುರಳಿ ಅವ್ರಿಗೂ ಕೂಡ ಧನ್ಯವಾದಗಳು ನಮ್ಮ ಜೊತೆ ಸೇರ್ಕೊಂಡಿದ್ದಕ್ಕೆ. ಬರೋ ದಿನಗಳಲ್ಲಿ ಗೊತ್ತಾಗುತ್ತೆ ಯಾವ ರೀತಿಯ ಒಫೆನ್ಸಿವ್ ನ ಲಾಂಚ್ ಮಾಡುತ್ತೆ ಭಾರತ ಪಾಕಿಸ್ತಾನದ ವಿರುದ್ಧ, ಆರ್ಥಿಕವಾಗ ಅಥವಾ ಕೇವಲ ಮಿಲಿಟರಿ ಮಾತ್ರನಾ, ಬೇರೆ ಬೇರೆ ಒಫೆನ್ಸಿವ್ ಏನ್ ಸ್ಟ್ರಾಟಜಿ ಮಾಡುತ್ತೆ ಅಂತ. ಇದೇ ಹೊತ್ತಿನ ವಿಶೇಷ ನೋಡ್ತಾ ಇರಿ ನ್ಯೂಸ್ ಎಕ್ಸ್ ಕನ್ನಡ.